ओम गुरुर्ब्रह्मा गुरुर्विष्णुः गुरुर्देवो महेश्वरः गुरुस्साक्षात् परं ब्रह्म तस्मै श्री गुरवे नमः। ओम तदेव लग्नं सुजिनं तदेव ताराबलं चंद्रबलं तदेव विद्याबलं दैवबलं तदेव लक्ष्मीपते तेऽङ्घ्रियगं स्मरामि। सुमुहूर्तमस्तु सुप्रतिष्ठितमस्तु अथ कंठानादं घंटेयन्नु नादमाडुवुदु। ओम आगमार्थन्तु देवानां गमनार्थन्तु रक्षसां कुर्वे घंटारवं तत्र देवताह्वानलाञ्छनम् इति घंटानादं कृत्वा अथ भूप्रार्थनम् ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಭೂಪ್ರಾರ್ಥನೆ ಮಾಡುವುದು। ಕುಸುಮಾಕ್ಷತಾಂ ಗೃಹೀತ್ವಾ ಓಂ ಅಪಸರ್ಪಂತು ಯೇ ಭೂತ ಭೂಮಿ ಸಂಸ್ಥಿತಾಃ ಯೇ ಭೂತ ವಿಘ್ನಕರ್ತಾರ ಹತೇ ನಶ್ಯಂತು ಶಿವಾಜ್ಞಯ ಅಪಕ್ರಾಮತ ಭೂತಾಧ್ಯಾ ಸರ್ವೇ ತೇ ಭೂಮಿಭಾರಕಾಃ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಮಾರಭೇತ್। पृथ्वी त्वया धृता लोका दैवी त्वं विष्णुना धृता त्वं च धारय मां देवी पवित्रं कुरु चासनं विष्णुशक्ति समोपेते शंखवर्णे महीतले अनेकरत्न संयुक्ते भूमि देवी नमोस्तुते। हूवु मंत्राक्षतेयन्नु पूजे माडुवुदु अथ प्राणानायम्य मूगु हिडिदु प्राणायाम माडुवुदु। प्रणवस्य परब्रह्म ऋषिः परमात्मा देवता दैवी गायत्री छन्दः प्राणायामे विनियोगः। ओम भूः ओम भुवः ओगुं सुवः ओम महः ओम जनः ओम तपः ओगुं सत्यम् ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओमापो ज्योतिरसो अमृतं ब्रह्म भोर्भुवस्वरोम् अथ संकल्पः संकल्पवन्दु माडुवुदु। शुभाभ्याम् शोभने मुहूर्ते आद्यब्रह्मणः द्वितीयपरार्धे श्वेतवराहकल्पे वैवस्वतमन्वन्तरे कलियुगे प्रथमपादे जम्बोद्वीपे भरतवर्षे भरतखण्डे गोदावर्याः दक्षिणे तीरे शालीवाहनशके बौद्धावतारे रामक्षेत्रे अस्मिन् वर्तमाने व्यावहारिके चांद्रमानेन अस्य प्रभवादि षष्ठि संवत्सराणां मध्ये नाम संवत्सरे अयने ऋतौ मासे पक्षे वासरयुक्तायां शुभ नक्षत्र शुभयोग शुभकरण एवं गुण विशेषण विशिष्टायां शोभातिथौ मम उपात्त समस्त दुरितक्षयद्वारा श्रीपरमेश्वर प्रीत्यर्थम् अस्माकं एंदु हेळिकोळ्ळुवुदु। अस्माकं सहकुटुंबानां क्षेमस्थैर्य विजयवीर्य आयुरारोग्य ऐश्वर्यादीनां उत्तरोत्तर अभिवृद्ध्यर्थं समस्तमंगलावाप्त्यर्थं समस्त अभ्युदयार्थं च धर्मादि सकलफलपुरुषार्थसिद्ध्यर्थं मम एंदु हेळिकोळ्ळुवुदु। मम इह जन्मनि जन्म जन्मांतरेषु बाल्य यौवन कौमार वार्धिकेषु जागृते स्वप्नः सुषुप्तिः मनोवाक्काय कर्मभिः ज्ञानतः अज्ञानतो वा कृतानां पापानां अपनोदनार्थं समस्त पापक्षयार्थं अलक्ष्मीपरिहारार्थं लक्ष्मीप्राप्त्यर्थं दुर्मन्त्र दुर्यंत्र बालग्रह भूतचेष्ट ग्रहपीड़ा सकलारिष्ट निवृत्त्यर्थं शरीरे वात पित्त कफ ज्वरबाधा वायुबाधा उच्छ्वास निश्वास बाधा इत्यादि सकल रोगनिवारणाद्वारा अपमृत्यो परिहारद्वारा आयुष्य आरोग्य अभिवृद्ध्यर्थं मनोभिलाषित समस्त कामना सिद्ध्यर्थं इह मुत्रज सकल भोग भाग्यप्राप्त
ಇತ್ಯರ್ಥಂ ಮಯ ಅಂಗೀಕೃತ್ಯ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಮುದ್ದಿಶ್ಯ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಂಭವಿತ ನಿಯಮೇನ ಸಂಭವಿತಃ ಪ್ರಕಾರೇಣ ಸಂಭವದ್ಭಿ ದ್ರವ್ಯೈಶ್ಚ ಸಂಭವದ್ಭಿ ಉಪಚಾರೈಶ್ಚ ಶ್ರೀ ಆದಿತ್ಯಾದಿ ನವಗ್ರಹ ಆವಾಹನ ಪೂಜಾ ಪೂರ್ವಕ ಶ್ರೀ ಸೂಕ್ತ ಪುರುಷ ಸೂಕ್ತ ಕಲ್ಪೋಕ್ತ ಪೌರಾಣಿಕ ಮಂತ್ರೈಃ ಪ್ರಕಾರೇಣ ಯಾವಚ್ಛಕ್ತಿ ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೇ. ಅಥ ಕಲಶಾರಾಧನಂ. ಪೂಜೆಗಾಗಿ ಇಟ್ಟುಕೊಂಡಿರುವ ನೀರಿನ ಪಂಚಪಾತ್ರೆಗೆ ನಾಲ್ಕು ಕಡೆ ಗಂಧಾಸವರಿ ಹೂವನ್ನು ಅದರಲ್ಲಿ ಹಾಕಿ ಕೈಮುಚ್ಚಿ ಹಿಡಿಯುವುದು. ತದಂಗತ್ವೇನ ಕಲಶಾರಾಧನಂ ಕರಿಷ್ಯೇ ಕಲಶಂ ಗಂಧಾಕ್ಷತಪತ್ರ ಪುಷ್ಪೈರಭ್ಯರ್ಚ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೇ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌತು ಸಾಗರಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋಥ ಯಜುರ್ವೇದ ಸಾಮವೇದೋ ಹ್ಯತರ್ವಣಃ ಅಂಗೈಶ್ಚ ಸಹಿತಃ ಸರ್ವೇ ಕಲಶಾಂಬು ಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ದುರಿತ ಕ್ಷೇಕಾರಕಾಃ ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತೀ ನರ್ಮದೇ ಸಿಂಧು ಕಾವೇರೀ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಆಪೋ ವಾ ಇದಗಂ ಸರ್ವಂ ವಿಶ್ವಭೂತಾನ್ಯಾಪಃ ಪ್ರಾಣಾವ ಆಪಃ ಪಶವ ಆಪೋ ನಮಾಪೋ ಅಮೃತಮಾಪಃ ಸಮ್ರಾಡಾಪೋ ವಿರಾಡಾಪ ಸ್ವರಾಡಾಪ ಶ್ಚಂದಃ ಗುಶ್ಯಾಪೋ ಜ್ಯೋತಿ ಗುಶ್ಯಾಪೋ ಯಜೋ ಗುಶ್ಯಾಪಃ ಸತ್ಯಮಾಪಃ ಸರ್ವಾ ದೇವತಾ ಆಪೋ ಭೋರ್ಭುವಸ್ಸು ವರಾಪ. ಓಂ ಇಮಂ ಮೇ ಗಂಗೇ ಯಮುನೇ ಸರಸ್ವತಿ ಶ್ರುತಿದ್ರಿಸ್ತೋಮಗಂ ಸಜತಃ ಪರುಷ್ಣಿಯ ಅಸಿಗ್ನಿಯಾ ಮರುದ್ವೃಧೇ ವಿತಸ್ತಯಾರ್ಜೀಕೀಯೇ ಶೃಣುಹ್ಯಾ ಸುಶೋಮಯ ಕಲಶೋದಕೇನ ಪೂಜಾದ್ರವ್ಯಾಣಿ ಪ್ರೋಕ್ಷ್ಯ ದೇವಂ ಪ್ರೋಕ್ಷ್ಯ ಆತ್ಮಾನಂಚ ಪ್ರೋಕ್ಷ್ಯ ಶೇಷಂ ಜಲಂ ವಿಸೃಜ. ಕಲಶೋದಕದಲ್ಲಿರುವ ಹೂವಿನಿಂದ ಪೂಜಾ ಸಾಮಗ್ರಿಗಳಿಗೂ ಹಾಗೂ ದೇವರಿಗೂ ಹಾಗೂ ನಿಮ್ಮ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಆ ಹೂವನ್ನು ಒಂದು ಉದ್ಧರಣೆಯ ನೀರಿನ ಸಹಿತ ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಅಥ ಶಂಖಪೂಜಾಂಚ ಕರಿಷ್ಯೇ. ಶಂಖವನ್ನು ತೊಳೆದು ಗಂಧವನ್ನು ಸವರಿ ಒಂದು ಹೂವನ್ನು ಅದರ ಮೇಲೆ ಇಟ್ಟು ಓಂ ಎಂದು ಐದು ಬಾರಿ ನೀರನ್ನು ಆ ಶಂಖದೊಳಗೆ ಹಾಕುವುದು. ಶಂಖಂ ಪ್ರಕ್ಷಾಳ್ಯ ಶಂಖಮಾಪೂರ್ಯ ಪ್ರಣವೇನ ಶಂಖಂ ಪೂರಯಿತ್ವ ಓಂ ಶಂಖಂ ಚಂದ್ರಾರ್ಕ ದೈವತ್ವಂ ಮಧ್ಯೆ ವರುಣ ದೈವತಂ ಪೃಷ್ಠೇ ಪ್ರಜಾಪತಿರ್ವಿಂಧ್ಯಾದಗ್ರೇ ಗಂಗಾ ಸರಸ್ವತಿ ತ್ರೈಲೋಕ್ಯೇಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಜ್ಞೆಯ ಶಂಖೇ ತಿಷ್ಠಂತಿ ವಿಪ್ರೇಂದ್ರ ತಸ್ಮಾತ್ ಶಂಖಂ ಪ್ರಪೂಜಯೇತ್ ತ್ವಂ ಪುರಾ ಸಾಗರೋತ್ಪನ್ನ ವಿಷ್ಣುನಾ ವಿದುತಃ ಕರೇ ಪೂಜಿತಃ ಸರ್ವದೇವೈಶ್ಚಾಪಾಂಚಜನ್ಯ ನಮೋಸ್ತು ತೈ ಶ್ರೀ ಶಂಖೋದಕೇನ ಪೂಜಾದ್ರವ್ಯಾಣಿ ಪ್ರೋಕ್ಷ್ಯ ದೇವಂ ಪ್ರೋಕ್ಷ್ಯ ಆತ್ಮಾನಂಚ ಪ್ರೋಕ್ಷ್ಯ ಶೇಷಂ ಜಲಂ ವಿಸೃಜ. ಆದೌ ನಿರ್ವಿಘ್ನೇನ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಆದೌ ಶ್ರೀ ಮಹಾಗಣಪತಿ ಪೂಜಾಂಚ ಕರಿಷ್ಯೇ. ಕುಸುಮಾಕ್ಷತಾಂ ಗೃಹೀತ್ವ. ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ಗಣಪತಿಯನ್ನು ಧ್ಯಾನ ಮಾಡಿಕೊಳ್ಳುವುದು. ಓಂ ಗಣಾನಾ ಅಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ ಓತಿಭಿಸ್ತೀರಸಾದನಂ. ಶ್ರೀ ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಹೂವು ಮಂತ್ರಾಕ್ಷತೆಯನ್ನು ಗಣಪತಿಗೆ ಪೂಜೆ ಮಾಡುವುದು. ಅಸ್ಮಿನ್ ಬಿಂಬೇ ಭೂಹು ಮಹಾಗಣಪತಿ ಮಾವಾಹಯಾಮಿ ಭುವಃ ಮಹಾಗಣಪತಿ ಮಾವಾಹಯಾಮಿ ಸುವಃ ಮಹಾಗಣಪತಿ ಮಾವಾಹಯಾಮಿ ಓಂ ಭೋರ್ಭುವಸ್ಸುವಃ ಶ್ರೀ ಮಹಾಗಣಪತಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ. ಎರಡು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ ಸ್ನಪಯಾಮಿ ಸ್ನಾನಂ ಸಮರ್ಪಯಾಮಿ. ಒಂದು ಹೂವಿನಿಂದ ನೀರನ್ನು ಒದ್ದಿ ಪ್ರೋಕ್ಷಣೆ ಮಾಡುವುದು. ಓಂ ಆಪೋ ಹಿಷ್ಟಾಮಯೋ ಭುವಸ್ಥಾನವೋರ್ಜೇ ದಧಾತನ
महेरणाघिचक्षसे यो वः शिवतमोरसस्तस्य भाजयते हनः उशतीरिव मातरः तस्मादरङ्गमामवो यस्य क्षया गजिन्वथ आपो जनयथाचनः श्रीमहागणपतये नमः शुद्धोदकस्नानम् समर्पयामि स्नानाङ्गमाचमनम् समर्पयामि ಆಚಮನಾನಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸಿ ಹೂವು ಮಂತ್ರಾಕ್ಷತೆಯನ್ನು ಪೂಜೆ ಮಾಡುವುದು. ಅಥವಾ ವಸ್ತ್ರಂ ಗೆಜ್ಜೆ ವಸ್ತ್ರಗಳನ್ನು ಸಮರ್ಪಿಸುವುದು. ಓಂ ಇಮಂ ವಸ್ತ್ರಾಣಿ ಪಿ ವಸಾವಸಾಧಿ ಇವೋರಚ್ಛಿದ್ರ ಅಂತಮೋ ಅಸರ್ಗ ಆಹ ಅವಾತಿರತ ಮಡತ ನಿವಿಶ್ವ ರಥೇನ ಮಿತ್ರ ವರುಣಾ ಸಚೇತಿ ಶ್ರೀ ಮಹಾಗಣಪತಯೇ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಥ ಉಪವೀತಂ. ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಿಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಶ್ರೀ ಮಹಾಗಣಪತಯೇ ನಮಃ ಉಪವೀತಾರ್ಥೇ ಅಕ್ಷತಾಂ ಸಮರ್ಪಯಾಮಿ ಅಥ ಗಂಧಲೇಪನಂ. ಗಂಧದ್ವಾರಾಂದುರಾಧರ್ಷಾಂ ದಿತ್ಯಪುಷ್ಠಾಂಕರೀಷಿಣೀಂ ಈಶ್ವರೇಕಂ ಸರ್ವಭೂತಾನಾಂ ತ್ವಾಮಿಹೋಪಕ್ವಯೇ ಶ್ರಿಯಂ ಶ್ರೀ ಮಹಾಗಣಪತಯೇ ನಮಃ ದಿವ್ಯಪರಿಮಳ ಗಂಧಾಂ ಸಮರ್ಪಯಾಮಿ ಅಥ ಅಕ್ಷತ ಪೂಜಾ. ಅಕ್ಷತೆಯಿಂದ ಪೂಜೆ ಮಾಡುವುದು. ಓಂ ಆಗನೇತೇ ಪರಾಗಣೇ ದೂರ್ವಾರೋಹಂತು ಪುಷ್ಪಿಣೀ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಗಿಮೇ ಅಲಂಕರಣಾರ್ಥೇ ಅಕ್ಷತಾಂ ಸಮರ್ಪಯಾಮಿ ಸಕಲ ಸೌಭಾಗ್ಯದಾಯಕಾಯ ನಮಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ ಕುಂಕುಮಚೂರ್ಣಂ ಸಮರ್ಪಯಾಮಿ ಸಿಂಧೂರಚೂರ್ಣಂ ಸಮರ್ಪಯಾಮಿ ಸಮಸ್ತ ಮಂಗಳದ್ರವ್ಯಾಣಿ ಸಮರ್ಪಯಾಮಿ ಅಥ ಪುಷ್ಪಮಾಲಿಕಾ ಸಮರ್ಪಣಂ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಶ್ರೀ ಮಹಾಗಣಪತಯೇ ನಮಃ ಪುಷ್ಪಮಾಲಿಕಾಂ ಸಮರ್ಪಯಾಮಿ ಅಥಾ ನಾಮಪೂಜಾಂಚ ಕರಿಷ್ಯೇ. ಹೂವು ಅಕ್ಷತೆಯಿಂದ ಪೂಜೆ ಮಾಡುವುದು. ಓಂ ಸುಮುಖಾಯ ನಮಃ ಓಂ ಏಕದಂತಾಯ ನಮಃ ಓಂ ಕಪಿಲಾಯ ನಮಃ ಓಂ ಗಜಕರ್ಣಕಾಯ ನಮಃ ಓಂ ಲಂಬೋದರಾಯ ನಮಃ ಓಂ ವಿಕಟಾಯ ನಮಃ ಓಂ ವಿಘ್ನರಾಜಾಯ ನಮಃ ಓಂ ಗಣಾಧಿಪಾಯ ನಮಃ ಓಂ ಕುಮಾರಗುರವೇ ನಮಃ ಓಂ ಈಶ್ವರಪುತ್ರಾಯ ನಮಃ ಓಂ ಮೂಷಿಕವಾಹನಾಯ ನಮಃ ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ ಓಂ ಶ್ರೀ ಮಹಾಗಣಪತಯೇ ನಮಃ ಇತಿ ನಾಮಪೂಜಾಂ ಸಮರ್ಪಯಾಮಿ ಅಥ ಧೂಪ ಸಮರ್ಪಣಂ. ಗಂಧದ ಕಡ್ಡಿ ಹಚ್ಚಿ ಧೂಪ ಸಮರ್ಪಣೆ ಮಾಡುವುದು. ಓಂ ದಶಾಂಗಂ ಗೊಗ್ಗುಳಂ ಧೂಪಂ ಸುಗಂಧಂಚ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ ಶ್ರೀ ಮಹಾಗಣಪತಯೇ ನಮಃ ದಿವ್ಯಧೂಪಮಾಘ್ರಾಪಯಾಮಿ ಅಥ ಏಕಾರ್ತಿ ದೀಪಂ. ಮೂರು ಬತ್ತಿಗಳನ್ನು ಹಚ್ಚಿ ಮಂಗಳಾರತಿ ಮಾಡುವುದು. ಓಂ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯ ಗ್ರಹಾಡಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರಗಚ್ಛಾಮಿ ದೇವಾಯ ಪರಮಾತ್ಮನೈ ತ್ರಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೈ ಶ್ರೀ ಮಹಾಗಣಪತಯೇ ನಮಃ ಏಕಾರ್ತಿ ದೀಪಂ ದರ್ಶಯಾಮಿ ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಥ ನೈವೇದ್ಯಂ. ನೈವೇದ್ಯಕ್ಕೆ ಇಡುವ ಸ್ಥಳದ ಮೇಲೆ ಚತುರಸ್ರ ಮಂಡಲ ಮಾಡಿ ಅದರ ಮೇಲೆ ಪದಾರ್ಥಗಳನ್ನು ಇಟ್ಟು ಅವುಗಳ ಹೆಸರುಗಳನ್ನು ಹೇಳಿ ನೈವೇದ್ಯ ಮಾಡುವುದು. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದ ಓಂ ಭಾರ್ಭವಸ್ತುವ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸೇ ಸ್ವಾಹ. ಓಂ ಪ್ರಾಣಾಯ ಸ್ವಾಹ ಓಂ ಅಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ. ಓಂ ಶ್ರೀ ಮಹಾಗಣಪತಯೇ ನಮಃ ನಾರಿಕೇಳ ಕದಲೀಫಲ ನೈವೇದ್ಯಂ ಸಮರ್ಪಯಾಮಿ ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ ಹಸ್ತ ಪ್ರಕ್ಷಾಳನಂ ಸಮರ್ಪಯಾಮಿ ಪಾದ ಪ್ರಕ್ಷಾಳನಂ ಸಮರ್ಪಯಾಮಿ ಪುನರಾಚಮನಂ ಸಮರ್ಪಯಾಮಿ. ನಾಲ್ಕು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಅಥ ತಾಂಬೂಲಂ ವಿಳ್ಳೆಯದರೆ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಅದರ ತೊಟ್ಟನ್ನು ಮುರಿಯುವುದು. ಪೂಗೇ ಫಲಸಮಾಯುಕ್ತಂ ನಾಗವಲ್ಲೀರ್ದಳೈರ್ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಶ್ರೀ ಮಹಾಗಣಪತಯೇ ನಮಃ ಪೂಗೇ ಫಲ ತಾಂಬೂಲಂ ಸಮರ್ಪಯಾಮಿ
ಹಿರಣ್ಯಗರ್ಭಾಯ ನಮಃ ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ ಅಥ ನೀರಾಜನಂ ಕರ್ಪೂರವನ್ನು ಹಚ್ಚಿ ಮಂಗಳಾರತಿ ಮಾಡುವುದು. ಓಂ ಹಿರಣ್ಯ ಪಾತ್ರಂ ಮಧೋ ಪೂರ್ಣಂ ದಧಾತಿ ಮಧುವ್ಯೋ ಸಹನೀತಿ ಏಕಥಾ ಬ್ರಹ್ಮಣಮುಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ಕಕ್ಷಾಂಧಾರಯಾಮಿ ಮಂಗಳಾರತಿಯನ್ನು ತೆಗೆದುಕೊಳ್ಳುವುದು. ಅಥ ಮಂತ್ರ ಪುಷ್ಪಂ ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಿಲ್ಲುವುದು. ಓಂ ಗಣಾನಾಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನ ಶೃಣ್ವನ್ ಓತಿಭಿಸ್ಸೀದಸಾದನಂ ಶ್ರೀ ಮಹಾಗಣಪತಯೇ ನಮಃ. ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ ಅಥ ಪ್ರದಕ್ಷಿಣ ನಮಸ್ಕಾರಃ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾನತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷಕಣಾಧಿಪ. ಓಂ ಶ್ರೀ ಮಹಾಗಣಪತಯೇ ನಮಃ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ ಅಥ ಪ್ರಾರ್ಥನಂ ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡಿಕೊಳ್ಳುವುದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಪತಯೇ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಎರಡು ಉದ್ಧರಣೆ ನೀರನ್ನು ಮಂತ್ರಾಕ್ಷತೆಯ ಸಹಿತ ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಅನಯಾ ಪೂಜೆಯ ಶ್ರೀ ಮಹಾಗಣಪತಿ ದೇವತಾ ಸುಪ್ರೀತಃ ಸುಪ್ರಸನ್ನೋ ವರದೋ ಭವತು ಶ್ರೀ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು. ಅಥ ನವಗ್ರಹಾರಾಧನಂ ಅಥ ಪ್ರಾಣಾನಾಯಮ್ಯ ಮೂಗು ಹಿಡಿದು ಪ್ರಾಣಾಯಾಮ ಮಾಡುವುದು. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತ ದೈವೀ ಗಾಯತ್ರಿ ಛಂದ ಪ್ರಾಣಾಯಾಮೇ ವಿನಿಯೋಗ. ಓಂ ಭೂ ಓಂ ಭುವ ಓಗುಂ ಸುವ ಓಂ ಮಹ ಓಂ ಜನ ಓಂ ತಪ ಓಗುಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೋರ್ಭುವಸ್ಸು ಭರೋಂ. ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶೋಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀಪರಮೇಶ್ವರ ಪ್ರೀತ್ಯರ್ಥಂ ಮಯಾ ಎಂದು ಹೇಳಿಕೊಳ್ಳುವುದು. ಸಂಕಲ್ಪಿತ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಾಂಗ ಆದಿತ್ಯಾದೀನಾಂ ನವಾನಾಂ ಗ್ರಹಾಣಾಂ ಮಧ್ಯೆ ಯೇ ಯೇ ಗ್ರಹಾಃ ಅರಿಷ್ಟಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಆನುಕೂಲ್ಯತಾ ಸಿದ್ಧ್ಯರ್ಥಂ ಯೇ ಯೇ ಗ್ರಹಾಃ ಶುಭಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಅತ್ಯಂತ ಶುಭಫಲಾವಾಪ್ತ್ಯರ್ಥಂ ಅಪಮೃತ್ಯು ಪರಿಹಾರದ್ವಾರ ಆಯುಷ್ಯ ಆರೋಗ್ಯ ಅಭಿವೃದ್ಧ್ಯರ್ಥಂ ಆದಿತ್ಯಾದಿ ನವಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಆದಿತ್ಯಾದಿ ನವಗ್ರಹ ದೇವತಾಮುದ್ದಿಶ್ಯ ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥಂ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಯಾವಚ್ಛಕ್ತಿ ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೇ. ನವಗ್ರಹ ಪೂಜೆಗೆ ಸಿದ್ಧವಾಗಿ ಇಟ್ಟುಕೊಂಡಿರುವ ಧಾನ್ಯಗಳ ಹೆಸರುಗಳನ್ನು ಹೇಳಿರುವ ಸ್ಥಳದಲ್ಲಿ ಧ್ಯಾನಾನಂತರ ಹೂವು ಅಕ್ಷತೆಯನ್ನು ಅದರ ಮೇಲೆ ಪೂಜೆ ಮಾಡುವುದು. ಅಥ ಸೂರ್ಯಗ್ರಹಂ ಮನಸಾಧ್ಯಾಯನ್ ಓಂ ಆ ಸತ್ಯೇನ ರಜಸ ವರ್ತಮಾನೋ ನಿವೇಶಯನ್ ಅಮೃತಂ ಮರ್ತ್ಯಂಚ ಹಿರಣ್ಯಗೇನ ಸವಿತಾ ರಥೇನ ದೇವೋ ಯಾತಿ ಭುವನ ವಿಪಶ್ಯನ್ ಅಗ್ನಿನ್ ದೋತಂ ವೃಣೀಮಹೇ ಹೋತಾರಂ ವಿಶ್ವವೇಧಸಂ ಅಸ್ಯ ಯಜ್ಞಸ್ಯ ಸುಕ್ರತುಂ ಕದ್ರುದ್ರಾಯ ಪ್ರಚೇತಸೇ ಮೀಧುಷ್ಟಮಾಘತವ್ಯಸೇ ಓಚೇ ಮಶಂತಮಗಂ ಹೃದಯ ಸೂರ್ಯಂ ರಕ್ತವರ್ಣಂ ರಕ್ತಮಾಲ್ಯಾಂಬರಧರಂ ರಕ್ತಗಂಧಾನುಲೇಪನಂ ರಕ್ತಾಶ್ವರಕ್ತಛತ್ರಧ್ವಜಪತಾಕಾಶೋಭಿತಂ ದಿವ್ಯಂ ಮೇರುಂ ಪ್ರದಕ್ಷಿಣೀಕುರ್ವಾಣಂ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸರಾಷ್ಟ್ರಂ ಸಶಕ್ತಿ ಸಪತ್ನಿ ಸಪುತ್ರ ಸಮೇತಂ ಸರ್ವಾಲಂಕಾರಭೂಷಿತಂ ಅಧಿದೇವತಾ ಅಗ್ನಿಂ ಪ್ರತ್ಯಧಿದೇವತಾ ರುದ್ರ ಸಮೇತಂ ವರ್ತುಲಾಕಾರಮಂಡಲ ಮಧ್ಯೆ ಗೋಧೂಮಧಾನ್ಯಸ್ಯೋಪರಿ ಭಗವಂತಂ. ಗೋಧಿ ಧಾನ್ಯದ ಮೇಲೆ
भूः सूर्यग्रहमावाहयामि भुवः सूर्यग्रहमावाहयामि सुवः सूर्यग्रहमावाहयामि ओम् भोर्भुवः सुवः सूर्यग्रहमावाहयामि स्थापयामि पूजयामि अथा चन्द्रग्रहं मनसाध्यायन् कुसुमाक्षतां गृहीत्वा ओम् आप्यायस्व समेतु ते विश्वतः सोमवृष्णियम् भवा वाजस्य सङ्कथे अप्सु मे सोमो अब्रवीदन्तर्विश्वानिभेषज अग्निश्च विश्वशम्भवम् आपश्च विश्वभेषजीः गौरीमिमागसलिलाधितक्षत्येकपदे द्विपदे सा चतुष्पदे अष्टापदे नवपदे बभूवुषी सहस्रा अक्षरा परमे व्योमन् चन्द्रम् श्वेतवर्णम् श्वेतमाल्याम्बरधरम् श्वेतगन्धानुलेपनम् श्वेताश्वश्वेतच्छत्र ध्वजपताकाशोभितम् दिव्यम् मेरुम् प्रदक्षिणीकुर्वाणम् ग्रहमण्डले प्रविष्टम् साङ्गम् सायुधम् सवाहनम् सराष्ट्रम् सशक्ति सपत्नि सपुत्र समेतम् सर्वालङ्कारभूषितम् अधिदेवता अद्भिः प्रत्यधिदेवता गौर्या सहितम् सूर्यस्य आग्नेयदिग्भागे तण्डुलधान्यस्योपरि चतुस्राकारमण्डले भगवन्तम् अक्किय धान्यद मेले भूः चन्द्रग्रहमावाहयामि भुवः चन्द्रग्रहमावाहयामि सुवः चन्द्रग्रहमावाहयामि ओम्बोर्भुवः सुवः चन्द्रग्रहमावाहयामि स्थापयामि पूजयामि अथा अङ्गारकग्रहम् मनसाध्यायन् कुसुमाक्षताम् गृहीत्वा ओम् अग्निर्मूर्धा दिवः ककुः पतिः पृथिव्या अयम् अपागम् रेतागम् सिजिन्वति स्योना पृथिविभवान् रक्षता निवेशनि यच्छानश्चर्म सप्रथाः क्षेत्रस्य पतिना वयगम् हितेनेव जयामसि गामश्वम् पोषयित्वा सदो मृडातीदृशी अङ्गारकम् रक्तवर्णम् रक्तमाल्याम्बरधरम् रक्तगन्धानुलेपनम् रक्ताश्वरक्तच्छत्र ध्वजपताकाशोभितम् दिव्यम् मेरुम् प्रदक्षिणीकुर्वाणम् ग्रहमण्डले प्रविष्टम् साङ्गम् सायुधम् सवाहनम् सराष्ट्रम् सशक्ति सपत्नि सपुत्र समेतम् सर्वालङ्कारभूषितम् अधिदेवता पृथिवीम् प्रत्यधिदेवता क्षेत्रपालका सहितम् सूर्यस्य दक्षिणदिग्भागे आडकधान्यस्योपरि त्रिकोणाकारमण्डले भगवन्तम् तुगुरी कालिन मेले ओम् भूः अङ्गारकग्रहमावाहयामि ओम् भुवः अङ्गारकग्रहमावाहयामि ओम् सुवः अङ्गारकग्रहमावाहयामि ओम् भोर्भुवः सुवः अङ्गारकग्रहमावाहयामि स्थापयामि पूजयामि अथा बुधग्रहम् मनसाध्यायन् कुसुमाक्षताम् गृहीत्वा ओम् उद्बोध्यस्वाग्ने प्रतिजागृह्येन मिष्टापूर्ते सगम् सृजेता वयम् च पुनः कृण्वग्रस्त्वा पितरम् युवानम् अन्वातागम् सीत्वहितम् तुमेतम् इदम् विष्णुर्विचक्रमे त्रेधा निधदे पथम् समूढमस्य पागुम् सुरे विष्णो रराटमसि विष्णो पृष्ठमसि विष्णोऽष्णप्त्रेस्त विष्णोऽस्योरसि विष्णोऽध्रुवमसि वैष्णवमसि विष्णवे त्वाम् बुधम् पीतवर्णम् पीतमाल्याम्बरधरम् पीतगन्धानुलेपनम् पीताश्वपीतच्छत्रध्वजपताकाशोभितम् दिव्यम् मेरुम् प्रदक्षिणीकुर्वाणम् ग्रहमण्डले प्रविष्टम् साङ्गम् सायुधम् सवाहनम् सराष्ट्रम् सशक्ति सपत्नि सपुत्र समेतम् सर्वालङ्कारभूषितम् अधिदेवता विष्णुः प्रत्यधिदेवता श्रीमहाविष्णु समेतम् सूर्यस्य ईशान्यदिग्भागे मुद्गदान्यस्योपरि बाणाकारमण्डले भगवन्तम् ಹೆಸರುಕಾಳಿನ ಮೇಲೆ ಓಂ ಭೂಃ ಬುಧಗ್ರಹಮಾವಾಹಯಾಮಿ ಓಂ ಭುವಃ ಬುಧಗ್ರಹಮಾವಾಹಯಾಮಿ ಓಂ ಸುವಃ ಬುಧಗ್ರಹಮಾವಾಹಯಾಮಿ ಓಂ ಭೋರ್ಭುವಃ ಸುವಃ ಬುಧಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಥಾ ಬೃಹಸ್ಪತಿ ಗ್ರಹಂ ಮನಸಾಧ್ಯಾಯನ್ ಕುಸುಮಾಕ್ಷತಾಂ ಗೃಹೀತ್ವಾ ಓಂ ಬೃಹಸ್ಪತಿ ಅತಿಯದರ್ಯೋ ಅರ್ಹಾದ್ವಿಮದ್ವಿಭಾತಿ ಕತಮಜ್ಜನೇಷು ಯದ್ದೀತಯಚ್ಚವಸತ್ತ ಪ್ರಜಾತರಧಸ್ಮಾ ಸುದ್ರವಿಡಂಧೇಹಿ ಚಿತ್ರಂ ಇಂದ್ರಮರುತ್ವ ಇಹ ಪಾಹಿ ಸೋಮಂ ಯಥಾ ಶಾರ್ಯಾತೆ ಅಭಿಭಸ್ಸುತಸ್ಯ ತವ ಪ್ರಣೀತಿ ತವ ಶೂರಶರ್ಮನ್ನಾ ವಿವಾಸಂತಿ ಕವಯಸ್ತು ಯಜ್ಞಾಃ ಬ್ರಹ್ಮಜಜ್ಞಾನಂ ಪ್ರಥಮಂ ಪುರಸ್ತಾದ್ವಿಸೀಮತಃ ಸುರುಚೋ ವೇದ ಆವಹ ಸಬುದ್ಧಿಯ ಉಪಮಾ ಅಸ್ಯ ವಿಷ್ಟಾ ಸತಶ್ಚಯೋ ನಿಮಹತಶ್ಚ ವಿವಹ
బృహస్పతిం కనకవర్ణం కనకమాల్యాంబరధరం కనకగంధానుదీపనం కనకాశ్వ కనకఛత్ర ధ్వజపతాకాశోభితం దివ్యం మేరుం ప్రదక్షిణీకుర్వాణం గ్రహమండలే ప్రవిష్టం సాంగం సాయుధం సవాహనం సరాష్ట్రం సశక్తి సపత్ని సపుత్ర సమేతం సర్వాలంకారభూషితం అధిదేవతాగింద్రమరుత్వం పితృదేవతా బ్రహ్మాణ సమేతం సూర్యస్య ఉత్తరదిగ్భాగే చనకధాన్యస్యోపరి దీర్ఘచతురస్రాకార మండలే భగవంతం. కడలే ధాన్యద మేలే భూ బృహస్పతి గ్రహమావాహయామి ఓం భువ బృహస్పతి గ్రహమావాహయామి ఓం శువ బృహస్పతి గ్రహమావాహయామి ఓం భోర్భువస్సువ బృహస్పతి గ్రహమావాహయామి స్థాపయామి పూజయామి మథా శుక్రగ్రహం మనసాధ్యాయన్ కుసుమాక్షతాం గృహీత్వా ఓం శుక్రంతే అన్యద్యయతంతే అన్యద్విషరూపే అహనీద్యౌరివాసి విశ్వాహి మాయా అవసిస్వధావో భద్రాతే పూషన్ నిహరాతిరస్తు ఇంద్రాణి మాసు నారీ సుపత్ని మహమశ్రమం నహ్యస్యాపరంచన జరసామరతే పతి ఇంద్రం వా విశ్వతస్పరిహవామిహజనీభ్య అస్మాకమస్తు కేవల శుక్రం శ్వేతవర్ణం శ్వేతమాల్యాంబరధరం శ్వేతగంధానులేపనం శ్వేతాశ్వశ్వేతఛత్ర ధ్వజపతాకాశోభితం దివ్యం మేరుం ప్రదక్షిణీకుర్వాణం గ్రహమండలే ప్రవిష్టం సాంగం సాయుధం సవాహనం సరాష్ట్రం సశక్తి సపత్ని సపుత్ర సమేతం సర్వాలంకారభూషితం అధిదేవతా ఇంద్రాణ్యాం ప్రత్యదేవతా ఇంద్ర సమేతం సూర్యస్య ప్రాగ్దిగ్భాగే నిష్పాపధాన్యస్యోపరి పంచకోణాకార మండలే భగవంతం. అవరే కాళిన మేలే భూ శుక్రగ్రహమావాహయామి ఓం భువ శుక్రగ్రహమావాహయామి ఓం శువ శుక్రగ్రహమావాహయామి ఓం భోర్భువస్సువ శుక్రగ్రహమావాహయామి స్థాపయామి పూజయామి అథా శనైశ్చరగ్రహం మనసాధ్యాయన్ కుసుమాక్షతాం గృహీత్వా ఓం శమగ్నిరగ్నిభిస్కరతి ఛన్నస్తపతి సూర్య శంవాతో వాత్పరమా అపశ్రుత ప్రజాపతేనత్వధీతాన్యన్యో విశ్వాజాతాది పరితాప భూవ యత్కామాస్తేజుహుమస్తన్నో అస్తు వయగ్గస్యామపతయోరగీణాం ఇమం యమః ప్రస్తరమాహి సీతాంగిరోభిః పితృభిః సంవిధానః ఆ త్వా మంత్రా ఆః కవిశస్తావహంత్వే నారాజన్ హవిషామాదయస్వ శనిం నీలవర్ణం నీలమాల్యాంబరధరం నీలగంధానులేపనం నీలాశ్వ నీలఛత్ర ధ్వజపతాకాశోభితం దివ్యం మేరుం ప్రదక్షిణీకుర్వాణం గ్రహమండలే ప్రవిష్టం సాంగం సాయుధం సవాహనం సరాష్ట్రం సశక్తి సపత్ని సపుత్ర సమేతం సర్వాలంకారభూషితం అధిదేవతా ప్రజాపతిం ప్రత్యదేవతా యమధర్మరాజసహితం సూర్యస్య పశ్చిమదిగ్భాగే తిరధాన్యస్యోపరి ధనురాకార మండలే భగవంతం. ఎల్లిన ధాన్యద మేలే ఓం భూ శనైశ్చరగ్రహమావాహయామి ఓం భువ శనైశ్చరగ్రహమావాహయామి ఓం శువ శనైశ్చరగ్రహమావాహయామి ఓం భోర్భువస్సువ శ్రీ శనైశ్చరగ్రహమావాహయామి స్థాపయామి పూజయామి అథా రాహుగ్రహం మనసాధ్యాయన్ కుసుమాక్షతాం గృహీత్వా ఓం కయానశ్చిత్ర ఆభువదూతే సదా వృధ సఖా కయాశిచిష్టయా వృత ఆయంగౌః వృష్ణిరః క్రమీదసనన్ మాతరం పునః పితరం చ ప్రయంసువః యత్తే దేవీ నిరరతిరాపబంధదామగ్రీవాస్వవిచర్త్యం ఇదంతే తద్విష్యామ్యాయుషోద మధ్యాం తథా జీవ పితుముద్దిః ప్రముక్తః రాహుం ధూమ్రవర్ణం ధూమ్రమాల్యాంబరధరం ధూమ్రగంధానులేపనం ధూమ్రాశ్వధూమ్రఛత్రధ్వజపతాకాశోభితం దివ్యం మేరుం అప్రదక్షిణీకుర్వాణం గ్రహమండలే ప్రవిష్టం సాంగం సాయుధం సవాహనం సరాష్ట్రం సశక్తి సపత్ని సపుత్ర సమేతం సర్వాలంకారభూషితం అధిదేవతా గవయః ప్రత్యధిదేవతా నిరృతి సమేతం సూర్యస్య నైరుత్యదిగ్భాగే మాషధాన్యస్యోపరి శూర్పాకార మండలే భగవంతం. ధాన్య భూ రాహుగ్రహమావాహయామి భువ రాహుగ్రహమావాహయామి శువ రాహుగ్రహమావాహయామి ఓం భోర్భువస్సువ రాహుగ్రహమావాహయామి స్థాపయామి పూజయామి అథా కేతుగ్రహం మనసాధ్యాయన్ కుసుమాక్షతాం గృహీత్వా
ओम केतुम कृण्वन्न केतवेपेशो मरिया अपेशसे समुषद्भिरजायत ब्रह्मा देवानां पदवीः कवीनां ऋषिर्विप्राणां महिषो मृगाणां श्येनो गृध्राणागस्वति सर्वना नागं सोमः पवित्रमर्त्येतिरेभन्ने सचित्रचित्रं चितयन्तमस्मै चत्रक्षत्रचित्रतमं वयोधाम् चन्द्रं रगिं पुरवीरं बृहन्तं चन्द्रचन्द्राभिगृणुते दुवस्व केतुम चित्रवर्णम चित्रमाल्यांबरसरम चित्रगंधानुलेपनम चित्राश्वचित्रच्छत्रध्वजपताकाशोभितम दिव्यम मेरुम अप्ररक्षिणी कुर्वाणम ग्रहमंडले प्रविष्टम सांगम सायुधम सवाहनम सराष्ट्रम सशक्ति सपत्नी सपुत्र समेतम सर्वालंकार भूषितम अधिदेवता ब्रह्माणम प्रत्यधिदेवता चित्रगुप्त समेतम सूर्यस्य वायव्य दिग्भागे कुलुत्तधान्यस्योपरि ध्वजाकार मंडले भगवंतम ಕುರುಳಿ ಧಾನ್ಯದ ಮೇಲೆ ಭೂಃ ಕೇತುಗ್ರಹಮಾವಾಹಯಾಮಿ ಭುವಃ ಕೇತುಗ್ರಹಮಾವಾಹಯಾಮಿ ಸ್ವಃ ಕೇತುಗ್ರಹಮಾವಾಹಯಾಮಿ ಓಂ ಭೋರ್ಭುವಃಸ್ವಃ ಕೇತುಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಥಾ ಮೃತ್ಯುಂಜಯಂ ಮನಸಾಧ್ಯಾಯನ್ ಕುಸುಮಾಕ್ಷತಾಂ ಗೃಹೀತ್ವಾ ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ವರುವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಸ್ಮಿನ್ ಗುಡೇ ಬೆಲ್ಲದ ಮೇಲೆ ಭೂ ಮೃತ್ಯುಂಜಯಮಾವಾಹಯಾಮಿ ಭುವ ಮೃತ್ಯುಂಜಯಮಾವಾಹಯಾಮಿ ಸ್ವಃ ಮೃತ್ಯುಂಜಯಮಾವಾಹಯಾಮಿ ಓಂ ಭೋರ್ಭುವಃಸ್ವಃ ಮೃತ್ಯುಂಜಯಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಥಾ ಮಹಾಲಕ್ಷ್ಮೀಂ ಮನಸಾಧ್ಯಾಯನ್ ಕುಸುಮಾಕ್ಷತಾಂ ಗೃಹೀತ್ವಾ ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೀ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅಸ್ಮಿನ್ ಲವಣೇ ಉಪ್ಪಿನ ಮೇಲೆ ಭೂಃ ಮಹಾಲಕ್ಷ್ಮೀಮಾವಾಹಯಾಮಿ ಭುವಃ ಮಹಾಲಕ್ಷ್ಮೀಮಾವಾಹಯಾಮಿ ಸ್ವಃ ಮಹಾಲಕ್ಷ್ಮೀಮಾವಾಹಯಾಮಿ ಓಂ ಭೋರ್ಭುವಃಸ್ವಃ ಶ್ರೀ ಮಹಾಲಕ್ಷ್ಮೀಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಥಾ ದಿಕ್ಪಾಲಕ ಪೂಜಾಂಚ ಕರಿಷ್ಯೇ ಹೂವು ಅಕ್ಷತೆಯನ್ನು ನವಗ್ರಹಗಳ ಮಧ್ಯದಲ್ಲಿ ಪೂಜೆ ಮಾಡುತ್ತಾ ಬರುವುದು ಓಂ ಇಂದ್ರಂ ವಾ ವಿಶ್ವತಸ್ಪರಿಹವಾಮಹೇಜನೇಭ್ಯ ಅಸ್ಮಾಕಮಸ್ತು ಕೇವಲ ಇಂದ್ರಾಯ ಲೋಕಪಾಲಕಮಾವಾಹಯಾಮಿ ಓಂ ಅಗ್ನಿಂ ದೋತಂ ವೃಣೀಮಹೇ ಹೋತಾರಂ ವಿಶ್ವವೇಧಸಂ ಅಸ್ಯ ಯಜ್ಞಸ್ಯ ಸುಕೃತಂ ಅಗ್ನಯೇ ಲೋಕಪಾಲಕಮಾವಾಹಯಾಮಿ ಓಂ ಯಮಾಯ ಸೋಮಗಂ ಸನುತ ಯಮಾಯ ಜುಹುತಾ ಹವಿಃ ಯಮಗಂ ಹಿ ಯಜ್ಞೋ ಗಚ್ಚತ್ಯಗ್ನಿ ದೋಹುತೋ ಅಲಂಕೃತಃ ಯಮಧರ್ಮರಾಜಂ ಲೋಕಪಾಲಕಮಾವಾಹಯಾಮಿ ಓಂ ಯತ್ತೇ ದೇವೀ ನಿರರತಿರಾಪವಂ ದದಾಮಗ್ರೀವಾಸ್ವವಿಚತ್ಯಂ ಇದಂತೇ ತದ್ವಿಷ್ಯಾಮ್ಯಾಗಿಶೋದಮಧ್ಯಾಂ ತಥಾ ಜೀವಃ ಪಿತಮುದ್ಯಃ ಪ್ರಮುಕ್ತಃ ನಿರೃತಯೇ ಲೋಕಪಾಲಕಮಾವಾಹಯಾಮಿ ಓಂ ಇಮಂ ಮೇ ವರುಣಶ್ರುಧೀಹವಮದ್ಯಾ ಚ ಮೃಡಯ ತ್ವಾಮವಸ್ಯುರಾಚಕೇ ತತ್ವಾಯಾಮಿ ಬ್ರಹ್ಮಣಾ ವಂದಮಾನಸ್ತದಾಶಾ ಆಸ್ತೇ ಯಜಮಾನೋ ಹವಿರ್ಭಿಃ ಅಹೇಡಮಾನೋ ವರುಣೇಹ ಭೋದ್ಯುರುಷಕುಂ ಸಮಾನ ಆಯುಃ ಪ್ರಮೋಷೀಃ ವರುಣಾಯ ಲೋಕಪಾಲಕಮಾವಾಹಯಾಮಿ ಓಂ ತವ ವಾಯು ಬೃಹಸ್ಪತೇ ತ್ವಷ್ಟುರ್ಜಹಮಾತರದ್ಭುತಃ ವಾಸ್ಯಾಂ ವೃಣೀಮಹೇ ವಾಯವೇ ಲೋಕಪಾಲಕಮಾವಾಹಯಾಮಿ ಓಂ ಸೋಮೋ ಧೇನುಕುಂ ಸೋಮೋ ಅರ್ವಂತು ಮಾಶುಂ ಸೋಮೋ ವೀರಂ ಕರ್ಮಣ್ಯಂ ದಧಾತು ಸಾಧನ್ಯಂ ವಿತತ್ಯಕಂ ಸಭೇಯಂ ಪಿತಶ್ರವಣಂ ಯೋ ದದಾಶ ತಸ್ಮೈ ಸ್ವಸ್ತಿ ಕುಬೇರಾಯ ಲೋಕಪಾಲಕಮಾವಾಹಯಾಮಿ ಓಂ ತಮೀಶಾನಂ ಜಗತಸ್ತಸ್ತು ಶಶ್ಪತಿಂ ಧಿಯಂ ಜಿನ್ವಮವಸೇ ಹೋಮಹೇ ವಯಂ ಪೋಷಾ ನೋ ಯಥಾ ವೇದ ಸಾಮ ಸದ್ವೃಧೇ ರಕ್ಷಿತ ಪಾಯುರದಬ್ಧ ಸ್ವಸ್ತಯೇ ಈಶಾನಂ ಲೋಕಪಾಲಕಮಾವಾಹಯಾಮಿ ಓಂ ಜಾತ ವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದ ಸ ನಃ ಪರುಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿ ದುರ್ಗಾಂ ಆವಾಹಯಾಮಿ ಓಂ ಗಣಾನಾ ಅಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಸ್ತೀರಸಾದನಂ ಶ್ರೀ ಮಹಾಗಣಪತಿಮಾವಾಹಯಾಮಿ ಕ್ಷೇತ್ರಸ್ಯ ಪತಿನಾ ವಯಗಂ ಹಿತೇನೇವ ಜಯಾಮಸಿ ಗಾಮಶ್ವಂ ಪೋಷಯಿತ್ವಾಸನೋ ಮೃಡಾತೀದೃಶೀ ಕ್ಷೇತ್ರಪಾಲಕಮಾವಾಹಯಾಮಿ ಓಂ ಯತ ಇಂದ್ರ ಭಯಾಮಹೇ ತತೋ ನೋ ಅಭಯಂಕೃಧಿ ಮಘವಂಛಗ್ದಿತ ಭತನ್ನ ಓತಗೇ ವಿದ್ವಿಷೋ ವಿಮೃದೋ ಜಿಹಿ ಸ್ವಸ್ಥಿತಾ ವಿಷಸ್ಪತಿರ್ವೃತ್ರಃ ವಿಮೃಧೋ ವಶೀ ವಿಷೇಂದ್ರಃ ಪುರಗೇತು ನ ಸ್ವಸ್ಥಿತಾ ಅಭಯಂಕರಃ ಅಭಯಂಕರಮಾವಾಹಯಾಮಿ
ओं वास्तोष्पते प्रतिजानी ह्यस्मान् स्वाभेशो अनमीवो भवानः यत्वे महे प्रतितन्नो जुषस्वशन्नगेधि द्विपदे शं चतुष्पदे वास्तु पुरुषमावाहयामि ओं गंधद्वारान् दुराधर्षां नित्यपुष्ठाङ्करेशिणीम् ईश्वरेकं सर्वभूतानां त्वामिहापह्वये श्रियं श्रियमावाहयामि ओं श्री आदित्यादि नवग्रहदेवताभ्यो नमः आवाहित दुर्गादि समस्त सद्गुण्यदेवताभ्यो नमः ध्यायामि ध्यानं समर्पयामि ಹೂವು ಮಂತ್ರಾಕ್ಷತೆಯನ್ನು ಪೂಜೆ ಮಾಡುತ್ತಿರುವುದು. ಆವಾಹಯಾಮಿ ಆಸನಂ ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ನಾಲ್ಕು ಉದ್ಧರಣೆಯ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ ಸ್ನಪಯಾಮಿ ಸ್ನಾನಂ ಸಮರ್ಪಯಾಮಿ ಒಂದು ಹೂವಿನಲ್ಲಿ ನೀರನ್ನು ಒದ್ದಿ ಪ್ರೋಕ್ಷಣೆ ಮಾಡುವುದು. ಓಂ ಆಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇ ದಧಾತನ ಮಹೇರಣಾಘಿಚಕ್ಷಸೈ ಯೋ ವಶಿವತಮೋರಸಸ್ತಸ್ಯ ಭಾಜಿಗತೇಹನ ಉಷತೀರಿವ ಮಾತರ ತಸ್ಮಾದರಂಗಮಾಭೋಯಸ್ಯಕ್ಷಯಾಗಿಜಿನ್ವಧ ಆಪೋ ಜನಗಥಾಚನ ಶ್ರೀ ಆದಿತ್ಯಾದಿ ನಮಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಥ ಪಂಚಾಮೃತ ಸ್ನಾನಂ ಹಾಲು ಮೊಸರು ತುಪ್ಪ ಜೇನುತುಪ್ಪ ಮತ್ತು ಸಕ್ಕರೆಯಿಂದ ಸ್ನಾನ ಮಾಡಿಸುವುದು. ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಗಥೇ ಕ್ಷೀರೇಣ ಸ್ನಪಯಾಮಿ ಓಂ ದಧಿಕ್ರಾವುಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತಃ ಪ್ರಣ ಆಯೋಗುಂಷಿತಾರಿಷತ್ ದಧ್ನಾ ಸ್ನಪಯಾಮಿ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸ್ತವಿತೋತ್ಪುನಾತ್ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ ಓಂ ಮಧುವಾತಾರತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷಧೀಃ ಮಧುನಕ್ತ ಮುತೋಷಸಿ ಮಧುಮತ್ಪಾರ್ಥಿವಗುಂ ರಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾಂದೋ ವನಸ್ಪತಿರ್ಮಧುಮಾಗಮಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ ಮಧುನಾ ಸ್ನಪಯಾಮಿ ಸ್ವಾದುಃಪವಸ್ವ ದಿವ್ಯಾಗಿಜನ್ಮನೇ ಸ್ವಾದುರಿಂದ್ರಾಯ ಸುಹವೇತು ನಾಂನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅದಾಭ್ಯಃ ಶರ್ಕರಯಾ ಸ್ನಪಯಾಮಿ ಯಾ ಫಲಿನೀರ್ಯಾ ಅಫಲಾ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಃ ಸ್ಥಾನೋ ಮುಂಚಂತಗುಂಹಸಃ ಫಲೋದಕೇನ ಸ್ನಪಯಾಮಿ ಮತ್ತೆ ನೀರಿನಿಂದ ಅಭಿಷೇಕ ಮಾಡುವುದು. ಓಂ ಮಾಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇ ದಧಾತನ ಮಹೇರಣಾಗಿ ಚಕ್ಷಸೈ ಯೋ ವಶಿವತಮೋರಸಸ್ತಸ್ಯ ಭಾಜಯತೇಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಭೋಯಸ್ಯಕ್ಷಯಾಗಿಜಿನ್ವಥ ಆಪೋ ಜನಗಥಾಚನಃ ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ಫಲಪಂಚಾಮೃತ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಸ್ನಾನಾಂಗಮಾಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಥ ವಸ್ತ್ರ ಸಮರ್ಪಣಂ. ಓಂ ಇಮಂ ವಸ್ತ್ರಾಣಿ ಪೇ ವಸಾವಸಾಧೇ ಇವೋರಚ್ಛಿದ್ರ ಅಂತಮೋ ಅಸರ್ಗಾ ಆಹ ಅವಾತ್ರಿತಮೃತಾನಿ ವಿಶ್ವ ರಥೇನ ಮಿತ್ರಾವರುಣಾ ಸಚೇತೆ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಥ ಉಪವೀತ ಸಮರ್ಪಣಂ. ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಿಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಉಪವೀತಂ ಸಮರ್ಪಯಾಮಿ ಉಪವೀತಾರ್ಥೇ ಪುಷ್ಪಾಣಿ ಪೂಜಯಾಮಿ ಅಥ ಗಂಧಲೇಪನಂ. ಓಂ ಗಂಧದ್ವಾರಾನ್ ದುರಾಧರ್ಷಾಂ ನಿತ್ಯಪುಷ್ಠಾಂಕರೇಷಿಣೀಂ ಈಶ್ವರೇಕಂ ಸರ್ವಭೂತಾನಾಂ ತ್ವಾಮಿಹಾಪಹ್ವಯೇ ಶ್ರಿಯಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ದಿವ್ಯ ಪರಿಮಳ ಗಂಧಾಂ ಸಮರ್ಪಯಾಮಿ ಅಥ ಅಕ್ಷತ ಪೂಜಾ. ಓಂ ಆಯನೇತೇ ಪರಾಯಣೇ ದೋರ್ವಾರೋಹಂತ ಪುಷ್ಪಿಣೀ ಹೃದಾಶ್ಚ ಪುಂಡರೇಕಾಣಿ ಸಮುದ್ರಸ್ಯ ಗ್ರಹಾಗಿಮಿ ಅಲಂಕರಣಾರ್ಥೇ ಅಕ್ಷತಾಂ ಸಮರ್ಪಯಾಮಿ ಸಕಲಗ್ರಹೇಶ್ವರಾಃ ಹರಿದ್ರಾಚೋರ್ಣಂ ಸಮರ್ಪಯಾಮಿ ಕುಂಕುಮಚೋರ್ಣಂ ಸಮರ್ಪಯಾಮಿ ಸಿಂಧೂರಚೋರ್ಣಂ ಸಮರ್ಪಯಾಮಿ ಸಮಸ್ತ ಮಂಗಳದ್ರವ್ಯಾಣಿ ಸಮರ್ಪಯಾಮಿ ಅಥ ಪುಷ್ಪಮಾಲಿಕಾ ಸಮರ್ಪಣಂ.
ओम योपाम पुष्पम वेद पुष्पवान प्रजावा अन्वशुमान भवति चंद्रमावा अपाम पुष्पम पुष्पवान प्रजावा अन्वशुमान भवति ओम से आदित्यादि नवग्रह देवताभ्यो नमः आवाहित सर्वेभ्यो देवताभ्यो नमः पुष्पमालिकां समर्पयामि अथा नाम पूजाञ्च करिष्ये ಹೂವು ಅಕ್ಷತೆಯಿಂದ ಪೂಜೆ ಮಾಡುವುದು ಓಂ ಸೂರ್ಯಾಯ ನಮಃ ಓಂ ಚಂದ್ರಮಸೇ ನಮಃ ಓಂ ಅಂಗಾರಕಾಯ ನಮಃ ಓಂ ಬುಧಾಯ ನಮಃ ಓಂ ಬೃಹಸ್ಪತಯೇ ನಮಃ ಓಂ ಶುಕ್ರಾಯ ನಮಃ ಓಂ ಶನೈಶ್ಚರಾಯ ನಮಃ ಓಂ ರಾಹವೇ ನಮಃ ಓಂ ಕೇತವೇ ನಮಃ ಓಂ ದುರ್ಗಾಯ ನಮಃ ಓಂ ಗಣಪತಯೇ ನಮಃ ಓಂ ಕ್ಷೇತ್ರಪಾಲಕಾಯ ನಮಃ ಓಂ ಅಭಯಂಕರಾಯ ನಮಃ ಓಂ ವಾಸ್ತುಪುರುಷಾಯ ನಮಃ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಓಂ ಮೃತ್ಯುಂಜಯಾಯ ನಮಃ ಓಂ ಶ್ರೀಯೈ ನಮಃ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಥ ಧೂಪ ಸಮರ್ಪಣಂ ಗಂಧದ ಕಡ್ಡಿ ಹಚ್ಚಿ ಧೂಪವನ್ನು ಸಮರ್ಪಿಸುವುದು ಓಂ ವನಸ್ಪತಿರ್ಭವೋ ದಿವ್ಯೋ ಗಂಧಾಢ್ಯೋ ಗಂಧವೋತ್ತಮ ಆಘ್ರೇಯಸ್ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಯ ಸರ್ವೇಭ್ಯೋ ದೇವತಾಭ್ಯೋ ನಮಃ ದಿವ್ಯ ಧೂಪಮಾಘ್ರಾಪಯಾಮಿ ಅಥ ಏಕಾರ್ತಿ ದೀಪಂ ಮೂರು ಬತ್ತಿ ಹಚ್ಚಿ ಮಂಗಳಾರತಿ ಮಾಡುವುದು ಓಂ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಂಧಿನಾ ಯೋಜಿತಂ ಮಯ ಗ್ರಹಾಡಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ರಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೆ ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ಏಕಾರ್ತಿ ದೀಪಂ ದರ್ಶಯಾಮಿ ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಸ ನೈವೇದ್ಯಂ ನೈವೇದ್ಯಕ್ಕೆ ಇಡುವ ಸ್ಥಳದ ಮೇಲೆ ಚತುರಶ್ರ ಮಂಡಲ ಮಾಡಿ ಅದರ ಮೇಲೆ ಪದಾರ್ಥಗಳನ್ನು ಇಟ್ಟು ಅವುಗಳ ಹೆಸರುಗಳನ್ನು ಹೇಳಿ ನೈವೇದ್ಯ ಮಾಡುವುದು ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಓಂ ಭರ್ಭುವಸ್ವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ನಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂ ತ್ವರ್ತೇನ ಪರಿಶಿಂಚಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸೀ ಸ್ವಾಹ ಓಂ ಪ್ರಾಣಾಯ ಸ್ವಾಹ ಓಂ ಅಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ನಾರಿಕೇಳ ಕದರೀ ಫಲಾನಿ ನಿವೇದ್ಯಂ ನಿವೇದಯಾಮಿ ನೈವೇದ್ಯಾನಂತರಂ ಉತ್ತರಾಪೋಷಣಂ ಸಮರ್ಪಯಾಮಿ ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ ಪಾದಪ್ರಕ್ಷಾಳನಂ ಸಮರ್ಪಯಾಮಿ ಪುನರಾಜಮನಂ ಸಮರ್ಪಯಾಮಿ ನಾಲ್ಕು ಉದ್ಧರಣೆಯ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು ಅಥ ತಾಂಬೂಲಂ ವಿಳ್ಳೆಯದರೆಯ ಮೇಲೆ ಸ್ವಲ್ಪ ನೀರನ್ನು ಹಾಕಿ ತೊಟ್ಟನ್ನು ಚೂಟುವುದು ಪೂಗೇ ಫಲಸಮಾಯುಕ್ತಂ ನಾಗವಲ್ಲೇರ್ದಳೈರ್ಯುತಂ ಕರ್ಪೂರಚೋರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ಪೂಗೀಫಲ ತಾಂಬೂಲಂ ಸಮರ್ಪಯಾಮಿ ಹಿರಣ್ಯಗರ್ಭಾಯ ನಮಃ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ ಅಥ ನೀರಾಜನಂ ಕರ್ಪೂರವನ್ನು ಹಚ್ಚಿ ಮಂಗಳಾರತಿ ಮಾಡುವುದು ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೇ ಯೋ ರಾಜಾಸನ್ ರಾಜ್ಯೋ ವಾ ಸೋಮೇನ ಇದತೆ ದೇವಸುವಾಮೇತಾನಿ ಹವೇಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗುಂ ಸವಾಹ ತ ಏವಾಸ್ಮೈ ಸವಾನ್ ಪ್ರಯಚ್ಛಂತಿ ತಯೇನಂ ಪುನಃಸ್ತುವಂತೆ ರಾಜ್ಯಾಯ ದೇವಸೂರಾಜಾ ಭವತಿ ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ರಕ್ಷಾಂಧಾರಯಾಮಿ ಅಥ ಮಂತ್ರಪುಷ್ಪಂ ಹೂವು ಅಕ್ಷತೆ ಕೈಲಿ ಹಿಡಿದು ನಿಲ್ಲುವುದು ಓಂ ಆ ಸತ್ಯೇನ ರಜಸಃ ವರ್ತಮಾನೋ ನಿವೇಶಯನ್ನಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾ ರಥೇನ ದೇವೋ ಯಾತಿ ಭುವನಾ ವಿಪಶ್ಯನ್ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಆವಾಯ ಸರ್ವೇಭ್ಯೋ ದೇವತಾಭ್ಯೋ ನಮಃ ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ ಅಸ ನಮಸ್ಕಾರಃ ಯಾನಿ ಕಾನಿಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ರಾಹಿ ಮಾಂ ಕೃಪಯಾ ದೇವ ಶರಣಾನತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಗೃಹೇಶ್ವರಾಃ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ ಅಥ ಪ್ರಾರ್ಥನಂ
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ಅನಯಾ ಪೂಜೆಯ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾ ಸುಪ್ರೀತಾ ಸುಪ್ರಸನ್ನಾ ವರದಾ ಭವಂತು. ಎರಡು ಉದ್ಧರಣೆ ನೀರನ್ನು ಮಂತ್ರಾಕ್ಷತೆ ಸಹಿತ ಅರ್ಘ್ಯಪಾತ್ರಿಗೆ ವಿಸರ್ಜಿಸುವುದು. ಶ್ರೀ ಆದಿತ್ಯಾದಿ ನವಗ್ರಹ ಪ್ರಸಾದ ಸಿದ್ಧಿರಸ್ತು. ಶ್ರೀ ಸತ್ಯನಾರಾಯಣ ವ್ರತ ಪೂಜಾ ಪ್ರಾರಂಭ. ಕುಸುಮಾಕ್ಷತಾಂ ಗೃಹೀತ್ವ ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಧ್ಯಾನ ಮಾಡಿಕೊಳ್ಳುವುದು. ಅಥಾ ಧ್ಯಾನಂ. ಓಂ ಉತ್ಪತ್ತೋಜ್ವಲಕಾಂಚನೇನ ರಚಿತಂ ತುಂಗಾಂಗರಂಗಸ್ಥಲಂ ಶುದ್ಧ ಸ್ಫಾಟಿಕ ಮೌಕ್ತಿಕಾಭಿರಚಿತೈಸ್ತಂಭೈಶ್ಚ ಹೇಮೈಶುಭೈಃ ದ್ವಾರೈಶ್ಚಾಮರರತ್ನರಾಜಖಚಿತೈಶೋಭಾವಹೈರ್ಮಂಡಿತೈಃ ತತ್ರಾನ್ಯೈರಪಿ ಶಂಖುಚಕ್ರಕಮಲೈಃ ಪ್ರಭ್ರಾಜಿತೈಸ್ವಸ್ತಿಕೈಃ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಥಾ ಪೀಠಪೂಜಾಂಚ ಕರಿಷ್ಯೇ. ಹೂವು ಅಕ್ಷತೆಯಿಂದ ಪೂಜೆ ಮಾಡುವುದು. ಓಂ ಆಧಾರಶಕ್ತಿಯೈ ನಮಃ. ಓಂ ಮಾದಿಕೋರ್ಮಾಯ ನಮಃ. ಓಂ ಅನಂತಾಯ ನಮಃ. ಓಂ ಕಾಲಾಗ್ನಿರುದ್ರಾಯ ನಮಃ. ಓಂ ಮಹಾಮಂಡೂಕಾಯ ನಮಃ. ಓಂ ಮಹಾವರಾಹಾಯ ನಮಃ. ಓಂ ಸುಧಾ ಸಿಂಧು ಪರಿವೃತಪತಿವ್ಯೈ ನಮಃ. ಓಂ ರತ್ನದ್ವೀಪಾಯ ನಮಃ. ಓಂ ಮಣಿಮಂಟಪಾಯ ನಮಃ. ಓಂ ಕಲ್ಪತರುವೇ ನಮಃ. ಓಂ ವೇದಿಕಾಯ ನಮಃ. ಓಂ ಪಂಚಕಾಯ ನಮಃ. ಓಂ ತತ್ವಾದಿ ಚತುಷ್ಕೋಣೇಶು. ಓಂ ಧರ್ಮಾಯ ನಮಃ. ಓಂ ಜ್ಞಾನಾಯ ನಮಃ. ಓಂ ವೈರಾಗ್ಯಾಯ ನಮಃ. ಓಂ ಐಶ್ವರ್ಯಾಯ ನಮಃ. ಓಂ ಪ್ರಾಗಾದಿಕ್ಷು. ಓಂ ಅಧರ್ಮಾಯ ನಮಃ. ಓಂ ಅಜ್ಞಾನಾಯ ನಮಃ. ಓಂ ಅವೈರಾಗ್ಯಾಯ ನಮಃ. ಓಂ ಅನೈಶ್ವರ್ಯಾಯ ನಮಃ. ಮಧ್ಯೆ ಆನಂದಕಂದಾಯ ನಮಃ. ಓಂ ಸವಿನ್ನಾಳಾಯ ನಮಃ. ಓಂ ಸರ್ವತತ್ವಾತ್ಮಕ ಪದ್ಮಾಯ ನಮಃ. ಓಂ ಪ್ರಕೃತಿಮಯ ಪತ್ರೇಭ್ಯೋ ನಮಃ. ಓಂ ವಿಕೃತಿಮಯ ಕೇಸರೇಭ್ಯೋ ನಮಃ. ಓಂ ಪಂಚಾಶದ್ವರ್ಣ ಬೀಜಾದ್ಯಾದಿಕರ್ಣಿಕಾಯ ನಮಃ. ಓಂ ಸೂರ್ಯಮಂಡಲಾಯ ನಮಃ. ಓಂ ಚಂದ್ರಮಂಡಲಾಯ ನಮಃ. ಓಂ ವಹ್ನಿಮಂಡಲಾಯ ನಮಃ. ಓಂ ಸತ್ವಾಯ ನಮಃ. ಓಂ ರಜಸೇ ನಮಃ. ಓಂ ತಮಸೇ ನಮಃ. ಓಂ ಆತ್ಮನೇ ನಮಃ. ಓಂ ಅಂತರಾತ್ಮನೇ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಜ್ಞಾನಾತ್ಮನೇ ನಮಃ. ಓಂ ಮಾಯಾತತ್ವಾತ್ಮನೇ ನಮಃ. ಓಂ ಕಲಾತತ್ವಾತ್ಮನೇ ನಮಃ. ಓಂ ವಿದ್ಯಾತತ್ವಾತ್ಮನೇ ನಮಃ. ಓಂ ಪುರತತ್ವಾತ್ಮನೇ ನಮಃ. ಓಂ ಮಧ್ಯೇ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಮಸ್ತ ಪೀಠಶಕ್ತಿ ದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಅಥಾ ಅಷ್ಟದಲ ಪೂಜಾಂಚ ಕರಿಷ್ಯೇ. ಓಂ ತೀವ್ರಾಯೈ ನಮಃ. ಓಂ ಜ್ವಾಲಿನ್ಯೈ ನಮಃ. ಓಂ ವರದಾಯೈ ನಮಃ. ಓಂ ಭೋಗದಾಯೈ ನಮಃ. ಓಂ ಕಾಮರೂಪಿಣ್ಯೈ ನಮಃ. ಓಂ ಉಗ್ರಾಯೈ ನಮಃ. ಓಂ ತೇಜೋವತ್ಯೈ ನಮಃ. ಓಂ ಸತ್ಯಾಯೈ ನಮಃ. ಓಂ ಪದ್ಮವಾಸಿನ್ಯೈ ನಮಃ. ಮಧ್ಯೆ ಪೀಠಶಕ್ತಿಯೈ ನಮಃ. ಓಂ ವಾಮೇಶ್ರಿಯೈ ನಮಃ. ಓಂ ಸರ್ವಶಕ್ತಿ ಕಮಲವಾಸಿನ್ಯೈ ನಮಃ. ಓಂ ದಕ್ಷಿಣೇ ಪರಾಶಕ್ತಿ ರುದ್ರಾಯ ನಮಃ. ಓಂ ಅಷ್ಟದಲ ಮಧ್ಯೆ ಪಶ್ಚಿಮೇ ಉದಕಸ್ಥಾಯೈ ನಮಃ. ಓಂ ಪೀಠಶಕ್ತಿ ದೇವತಾಭ್ಯೋ ನಮಃ. ಓಂ ಗಣಪತ್ಯೈ ನಮಃ. ಓಂ ಗೌರ್ಯೈ ನಮಃ. ಓಂ ವರುಣಾಯೈ ನಮಃ. ಓಂ ಬ್ರಹ್ಮಣೇ ನಮಃ. ಓಂ ವಿಷ್ಣವೇ ನಮಃ. ಓಂ ರುದ್ರಾಯ ನಮಃ. ಓಂ ಅಷ್ಟದಲ ಮಧ್ಯೆ ಆಗ್ರೇ ಬರಿಹಿ. ಓಂ ಸೂರ್ಯಾಯ ನಮಃ. ಓಂ ಚಂದ್ರಮಸೇ ನಮಃ. ಓಂ ಅಂಗಾರಕಾಯ ನಮಃ. ಓಂ ಬುಧಾಯ ನಮಃ. ಓಂ ಬೃಹಸ್ಪತಯೇ ನಮಃ. ಓಂ ಶುಕ್ರಾಯ ನಮಃ. ಓಂ ಶನೈಶ್ಚರಾಯ ನಮಃ. ಓಂ ರಾಹವೇ ನಮಃ. ಓಂ ಕೇತವೇ ನಮಃ. ಓಂ ಇಂದ್ರಾಯ ನಮಃ. ಓಂ ಅಗ್ನಯೇ ನಮಃ. ಓಂ ಯಮಾಯ ನಮಃ. ಓಂ ನಿರುತಯೇ ನಮಃ. ಓಂ ವರುಣಾಯ ನಮಃ. ಓಂ ವಾಯವೇ ನಮಃ. ಓಂ ಕುಬೇರಾಯ ನಮಃ. ಓಂ ಈಶಾನಾಯ ನಮಃ. ಚತುರ್ದಳೇಶು. ಓಂ ದುರ್ಗಾಯ ನಮಃ. ಓಂ ಗಣಪತಯೇ ನಮಃ. ಓಂ ಕ್ಷೇತ್ರಪಾಲಕಾಯ ನಮಃ. ಓಂ ಅಭಯಂಕರಾಯ ನಮಃ. ಓಂ ವಾಸ್ತೋಷ್ಪತಯೇ ನಮಃ. ಅಷ್ಟದಲ ಮಧ್ಯೆ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಅಷ್ಟದಲ ಪೂಜಾಂ ಸಮರ್ಪಯಾಮಿ. ಅಥಾ ದ್ವಾರಪಾಲಕ ಪೂಜಾಂಚ ಕರಿಷ್ಯೇ. ಓಂ ಪೂರ್ವದ್ವಾರೇ ದ್ವಾರಶ್ರಯೈ ನಮಃ. ಓಂ ಜಯಾಗಿ ನಮಃ ವಿಜಯಾಗಿ ನಮಃ. ದಕ್ಷಿಣದ್ವಾರೇ ದ್ವಾರಶ್ರಯೈ ನಮಃ. ಭದ್ರಾಗಿ ನಮಃ ಸುಭದ್ರಾಗಿ ನಮಃ. ಪಶ್ಚಿಮದ್ವಾರೇ ದ್ವಾರಶ್ರಯೈ ನಮಃ. ಬಲಾಗಿ ನಮಃ ಪ್ರಬಲಾಗಿ ನಮಃ. ಉತ್ತರದ್ವಾರೇ ದ್ವಾರಶ್ರಯೈ ನಮಃ. ಚಂಡಾಗಿ ನಮಃ ಪ್ರಚಂಡಾಗಿ ನಮಃ. ಆಕಾಶಾಗಿ ನಮಃ ಅಂತರಿಕ್ಷಾಗಿ ನಮಃ. ಮಧ್ಯೆ ಶ್ರೀ ಸಾಂಗಾಗಿ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಮಸ್ತ ದ್ವಾರಪಾಲಕ ದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಅಥ ಪ್ರಾಣಪ್ರತಿಷ್ಠಾಪನಂ. ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡಿ ನಂತರ ಪ್ರಾಣಪ್ರತಿಷ್ಠಾಪನೆ ಮಾಡುವುದು. ಅಥ ಪ್ರಾಣಾನಾಯಮ್ಯ. ಮೂಗು ಹಿಡಿದು ಪ್ರಾಣಾಯಾಮ ಮಾಡುವುದು. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೈವೀ ಗಾಯತ್ರೀ ಛಂದಃ ಪ್ರಾಣಾಯಾಮೇ ವಿನಿಯೋಗಃ.
ओम भू ओम भुव ओगम शुव ओम मह ओम जन ओम तप ओगम सत्यम ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात् ओमापो ज्योतिरसो अमृतं ब्रह्म भूर्भुवस्वरोम् मम उपात्त समस्त द्रुतक्षेद्वारा श्री परमेश्वर प्रीत्यर्थम् मया संकल्पित श्री सपरिवार समेत श्री सत्यनारायण स्वामी व्रतांग श्री सत्यनारायण स्वामी प्राण प्रतिष्ठापनम् करिष्ये। ओम अस्य श्री सत्यनारायण स्वामी प्राण प्रतिष्ठापन महामंत्रस्य ब्रह्म विष्णु महेश्वरा ऋषयः ऋग्यजस्सामाथर्वणछन्दांसि प्राणशक्तिः परा देवता क्राम बीजम ह्रीम शक्ति क्रोम कीलकम मम श्री सत्यनारायण स्वामी प्राण प्रतिष्ठापनार्थे जपे विनियोग ओम ह्राम अंगुष्ठाभ्याम नमः ओम ह्रीम तर्जनीभ्याम नमः ओम ह्रूम मध्यमाभ्याम नमः ओम ह्रैम अनामिकाभ्याम नमः ओम ह्रौम कनिष्ठिकाभ्याम नमः ओम ह्रः करतलकरपृष्ठाभ्याम नमः ओम ह्राम हृदयाय नमः ओम ह्रीम शिरसे स्वाहा ओम ह्रूम शिखायै वषट ओम ह्रैम कवचायुहम ओम ह्रौम नेत्रत्रयाय वौषट ओम ह्रः अस्त्राय पठ भोर्भुवस्वरोमिति दिग्बन्धः अथा ध्यानम। ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಕಲಶವನ್ನು ಸ್ಪರ್ಶ ಮಾಡಿಕೊಂಡು ನಿಲ್ಲುವುದು. ಓಂ ರಕ್ತಾಂಬೋಧಿಸ್ತಪೋತೋಲ್ಲಸದವರುಣ ಸರೋಜಾಬ್ಧಿರೂಢಾಕರಾಬ್ಜೈಃ ಪಾಶಂ ಕೋದಂಡಮಿಕ್ಷೋದ್ಭವ ಮಣಿಗುಣಮಪ್ಯಂಕುಶಂ ಪಂಚಬಾಣಾನ್ ಬಿಭ್ರಾಣಾಸ್ಯತ್ ಕಪಾಲಾ ತ್ರಿನಯನ ಸಹಿತ ಪೀನವಕ್ಷೋಹರೂಢ್ಯ ದೇವೀ ಬಾಲಾರ್ಕವರ್ಣಾಂ ಭವತು ಸುಖಕರೀ ಪ್ರಾಣಶಕ್ತಿಃ ಪರಾನ್ನಃ ಓಂ ಆಂ ಹ್ರೀಂ ಕ್ರೋಂ ಯಾಲಾಲಾವಾಶಶಸ ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರಾಣ ಇಹ ಪ್ರಾಣಃ ಓಂ ಆಂ ಹ್ರೀಂ ಕ್ರೋಂ ಯಾಲಾಲಾವಾಶಶಸ ಓಂ ವಾಂಗ್ಮನಶ್ಚಕ್ಷುಸ್ತೋತ್ರ ಜಿಹ್ವಾಘ್ರಾಣ ವಾಕ್ಪಾಣಿಪಾದಪಾಯೋ ವಸ್ಥ ಇಹೈವಾಪ್ಯ ಸುಖಚಿರಂ ತಿಷ್ಠಂತೋ ಸ್ವಾಹ ವಾಂಗ್ಮ ಆಸನ್ನ ನಸೋ ಪ್ರಾಣಃ ಅಕ್ಷೋಶ್ಚಕ್ಷುಃ ಕರ್ಣಯೋ ಶ್ರೋತ್ರಂ ಬಾಹುವೋರ್ಬಲಂ ಊರ್ವೋರೋಜಃ ಅರಿಷ್ಟಾ ವಿಶ್ವಾನ್ಯಂಗಾನಿ ತನೂಃ ತನು ಮಾಮೇ ಸಹ ನಮಸ್ತೆ ಅಸ್ತು ಮಾಮಾಹಿಕಂಸೀಃ ಅಮೃತಂ ವೈ ಪ್ರಾಣಃ ಅಮೃತಮಾಪಃ ಅಮೃತಮೇ ವಯತ ಆಸ್ಥಾನಮುಪಹ್ವಯತೆ ಅಸುನೀತೆ ಪುನರಸ್ಮಾಸು ಚಕ್ಷುಃ ಪುನಃ ಪ್ರಾಣ ಮಿಹ ನೋ ದೇಹಿ ಭೋಗಂ ಜ್ಯೋತ್ಪಶ್ಯೇಮಸೂರ್ಯಮುಚ್ಚರತಂ ತತೋ ದೇವಿ ಮೃಳಯಾನಃ ಸ್ವಸ್ತಿ ಓಂ ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಶಾಂತೋ ಭವ ವರದೋ ಭವ ಮಮ ಇಷ್ಟಕಾಮ್ಯಾರ್ಥಸಿದ್ಧಿಪ್ರದೋ ಭವ ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ವಂ ಪ್ರೀತಿಭಾವೇನ ಕಲಶೇಸ್ಮಿನ್ ಸನ್ನಿಧಿಂ ಕುರು. ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನ ಸುಮುಹೂರ್ತೋಸ್ತುತಿ ಅನುಗೃಹಂತು ಸುಮುಹೂರ್ತೋಸ್ತು. ಹೂವು ಅಕ್ಷತೆಯನ್ನು ಪೂಜೆ ಮಾಡಿ ನಮಸ್ಕರಿಸುವುದು. ಅಥಾ ಧ್ಯಾನಂ ಕುಸುಮಾಕ್ಷತಾಂಗೃಹೀತ್ವಾ ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸಶಂಕಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ ಸಹಾರವಕ್ಷಸ್ಥಲಶೋಭಿಕೌಸ್ತುಭಂ ದಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ ಋತಕಂ ಸತ್ಯಂ ಪರಂ ಬ್ರಹ್ಮಪುರುಷಂ ಕೃಷ್ಣಪಿಂಗಳಂ ಓರ್ಧ್ವರೇತಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ ಧ್ಯಾಯೇತ್ ಸತ್ಸತ್ಯಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ಹರಿಂ ನೀಲವರ್ಣಂ ಪೀತವಾಸಂ ಶ್ರೀವತ್ಸಪದಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದ್ಯೈರಪಿ ಪೂಜಿತಂ ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಥ ಆವಾಹನಂ. ಹೂವು ಮಂತ್ರಾಕ್ಷತೆ ಪೂಜೆ ಮಾಡುವುದು. ಆಗಚ್ಛ ದೇವ ದೇವೇಶ ತೇಜೋ ರಾಶೀ ಜಗತ್ಪದೈ ಕ್ರಿಯಮಾಣಂ ಮಯಃ ಪೂಜಾಂ ಗೃಹಾಣ ಸುರಸುತ್ತಮ ಓಂ ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ದಶಾಂಗುಲಂ
ओम हिरण्यवर्णाम हरिणीम सुवर्ण रजतस्रजाम चंद्राम हिरण्मयीम लक्ष्मीम जातवेदो महावह श्री सांगाय सायुधाय श्री महालक्ष्मी समेत श्री सत्यनारायण स्वामिने नमः आवाहनम समर्पयामि अथ आसनम नानारत्न समायुक्तम आर्तस्वर विभूषितम आसनम देवदेवेश प्रीत्यर्थम प्रतिगृह्यताम पुरुष एवेदकं सर्वं यद्भूतं यच्च भव्यं उतामृतत्वस्येष नः यदन्हेनातिरोहति ताम् आवह जातवेदो लक्ष्मीर्मनपगामिनीम् यस्याम् हिरण्यम् विन्देयम् गामश्वम् पुरुषानहम् श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः रत्नसिंहासनम् समर्पयामि अथा पाद्यम् ಎರಡು ಉದ್ಧರಣೆಯ ನೀರನ್ನು ಅಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು ಗಂಗಾದಿ ಸರ್ವತೀರ್ಥೇಭ್ಯ ಮಯಾ ಪ್ರಾರ್ಥ್ಯ ಮಯಾ ಹೃತಂ ಪಾದ್ಯಂ ಗೃಹಾಣ ದೇವೇಶ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ ಏತಾವಾನಸ್ಯ ಮಹಿಮಾ ಅಥೋ ಜಾಯಾಗಶ್ಚ ಪೂರುಷಃ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಅಶ್ವಪೂರ್ವಾಮೃತಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಹ್ವಯೇ ಶ್ರೀರ್ಮಾ ಆ ದೇವೀ ಜುಹಿತಾಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಅಥ ಅರ್ಘ್ಯ ಪ್ರದಾನಂ ಹೂವು ಅಕ್ಷತೆ ಮತ್ತು ಗಂಧವನ್ನು ಎರಡು ಉದ್ಧರಣೆಯ ನೀರಿನ ಸಹಿತ ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು ನಮಸ್ತೆ ದೇವದೇವೇಶ ನಮಸ್ತೆ ಧರಣೀಧರ ನಮಸ್ತೆ ಕಮಲಾಕಾಂತ ಅರ್ಘ್ಯಂ ಗೃಹನ್ ನಮೋಸ್ತುತೆ ತ್ರಿಪಾದೋರ್ಧ್ವ ಉದಯಿತ್ ಪುರುಷ ಪಾದೋಸ್ಯೇಹಾಭವಾತ್ ಪುನಃ ತತೋ ವಿಶ್ವನ್ ವ್ಯಕ್ರಾಮದ ಸಾಶನಾನಶನೇ ಅಭಿ ಕಾಂಸೋಸ್ಮಿತಾಂ ಹಿರಣ್ಯ ಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಭಿಹೋಬಹ್ವಯೇ ಶ್ರಿಯಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಅಥ ಆಚಮನ ಸಮರ್ಪಣಂ ಮತ್ತೆರಡು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು ಕರ್ಪೂರವಾಸಿತಂ ತೋಯಂ ಮಂದಾಕಿನ್ಯಾಸಮಾಹೃತಂ ಆಚಮ್ಯತಾಂ ಜಗನ್ನಾಥ ಮಯಾ ದತ್ತಂ ಹಿ ಭಕ್ತಿತಃ ತಸ್ಮಾದ್ ವಿರಾಡ ಜಾಯತ ವಿರಾಜೋ ಅಧಿಪೂರುಷಃ ಸ ಜಹತೋ ಅತ್ಯರಿಚ್ಯತ ಪಶ್ಚಾದ್ಭೋ ಭಿಮಥೋ ಪುರಃ ಚಂದ್ರಾಂ ಪ್ರಭಾಸಾಂ ಯಶಸಃ ಜ್ವಲಂತೀಂ ಶ್ರಿಯಂ ಲೋಕೇ ದೇವಜುಷ್ಟಾಮುದಾರಾಂ ತಾಂ ಪದ್ಮಿನೀ ಮೀಂ ಶರಣಮಹಂ ಪ್ರಪದ್ಯೇ ಅಲಕ್ಷ್ಮೀರ್ಮೇನಶ್ಚ ತಾಂ ತ್ವಾಂ ವೃಣೇ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ ಅಥ ಮಧುಪರ್ಕಂ ಒಂದು ಬಾಳೆಹಣ್ಣನ್ನು ಬಿಚ್ಚಿ ಪಂಚಾಮೃತದಲ್ಲಿ ಅದ್ದಿ ನೈವೇದ್ಯ ಮಾಡುವುದು ದಧಿ ಕ್ಷೀರಘೃತೈರ್ಯುಕ್ತಂ ಮಧುಕಂಡೇನ ಮಿಶ್ರಿತಂ ತೃಪ್ತ್ಯರ್ಥಂ ತವ ದೇವೇಶ ಮಧುಪರ್ಕಂ ದದಾಮ್ಯಹಂ ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದಃ ಓಂ ಭರ್ಭುವಸ್ತುವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂತ್ವರ್ತೇನ ಪರಿಷಿಂಚಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸೇ ಸ್ವಾಹ ಓಂ ಪ್ರಾಣಾಯ ಸ್ವಾಹ ಓಂ ಅಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಮಧುಪರ್ಕಂ ನಿವೇದಯಾಮಿ ಅಥ ಪಂಚಾಮೃತ ಸ್ನಾನಂ ಪ್ರಥಮತಃ ಶುದ್ಧೋದಕ ಸ್ನಾನಂ ಹೂವನ್ನು ನೀರಿನಲ್ಲಿ ಅದ್ದಿ ಪ್ರೋಕ್ಷಣೆ ಮಾಡುವುದು ಓಂ ಆಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶಿವತಮೋರಸಸ್ತಸ್ಯ ಭಾಜಯತೇ ಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಬಭೋಯಸ್ಯಕ್ಷಯಾಗಜಿನ್ವಥ ಆಪೋ ಜನಯಥಾಚನಃ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಥಾ ಕ್ಷೀರಸ್ನಾನಂ ಹಾಲಿನಿಂದ ಸ್ನಾನ ಮಾಡಿಸುವುದು ಓಂ ಸೌರಭೇಯಂ ಮಹದ್ದಿವ್ಯಂ ಪವಿತ್ರಂ ಪುಷ್ಟಿವರ್ಧನಂ ಸ್ನಾನಾಯತೇ ಮಯಾ ದತ್ತಂ ಗೃಹೀತ್ವ ಕಮಲಾಪದೇ ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮವೃಷ್ಣಿಯಂ ಭವಾ ವಾಜಸ್ಯ ಸಂಗತೇ ಕ್ಷೀರೇಣ ಸ್ನಪಯಾಮಿ ಅಥ ದಧಿ ಸ್ನಾನಂ
ಮೊಸರಿನಿಂದ ಸ್ನಾನ ಮಾಡಿಸುವುದು. ಓಂ ದಧ್ನಾ ಚೈವ ಮಹಾದೇವ ಸ್ನಪನಂ ಕ್ರಿಯತೆ ತವ ಗ್ರಹಾಣಷ್ಟದ್ಧಯಾ ದತ್ತಂ ಮಮ ಭಾಗ್ಯಪ್ರದಾಭವ. ಓಂ ದಧಿಕ್ರಾವುಣ್ಣೋ ಅಕಾರಷಂ ಜ್ಯೇಷ್ಠೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತಃ ಪ್ರಣ ಆಯೋಗುಂಷಿತಾರಿಷತ್ ದಧ್ನಾ ಸ್ನಪಯಾಮಿ. ಅಥ ಆಜ್ಯ ಸ್ನಾನಂ, ತುಪ್ಪದಿಂದ ಸ್ನಾನ ಮಾಡಿಸುವುದು. ಓಂ ಸರ್ಪಿಷಾ ದೇವ ದೇವೇಶ ಸ್ನಪನಂ ಕ್ರಿಯತೆ ತವ ಮಹಾವಿಷ್ಣು ಪ್ರೀತಿಕರಂ ಶ್ರದ್ಧಯಾ ಸುರಪೂಜಿತ. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸ್ತವಿತೋತ್ ಪುನಃ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಅಥ ಮಧುಸ್ನಾನಂ, ಜೇನುತುಪ್ಪದಿಂದ ಸ್ನಾನ ಮಾಡಿಸುವುದು. ಓಂ ಇದಂ ಮಧುಂ ಮಯಾ ದತ್ತಂ ತವ ತುಷ್ಟ್ಯಾರ್ಥಮೇವ ಚ ಗ್ರಹಾಣ ಸರ್ವಲೋಕೇಶ ಮಮ ಭಾಗ್ಯಪ್ರದಾಭವ. ಓಂ ಮಧುವಾತಾರತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ಣ ಸಂತೋಷಧೀ ಮಧುನಕ್ತ ಮುತೋಷಸಿ ಮಧುಮತ್ಪಾರ್ಥಿ ವಗುಂರಜ ಮಧುಜೌರಸ್ತು ನಃ ಪಿತಾ ಮಧುಮಾನ್ ವನಸ್ಪತಿರ್ಮಧುಮಾಗುಂ ಅಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ ಮಧುನಾ ಸ್ನಪಯಾಮಿ. ಅಥ ಶರ್ಕರಸ್ನಾನಂ, ಸಕ್ಕರೆಯಿಂದ ಪ್ರೋಕ್ಷಣೆ ಮಾಡುವುದು. ಓಂ ಇಕ್ಷುಕಂಡರಸೋದ್ಭೂತಂ ಪರಾಸ್ವಾದ್ಯ ಪರಾಶುಭಾಃ ಶರ್ಕರೇಯಂ ಮಯಾ ದತ್ತಂ ದೇವಸ್ನಾನಂ ವಿಧೀಯತಾಂ. ಓಂ ಸ್ವಾದುಃಪವಸ್ವ ದಿವ್ಯಾಯ ಜನ್ಮನೇ ಸ್ವಾದುರಿಂದ್ರಾಯ ಸುಹವೇತು ನಾಂನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅದಾಭ್ಯ ಶರ್ಕರಯಾ ಸ್ನಪಯಾಮಿ. ಅಥ ಫಲೋದಕ ಸ್ನಾನಂ, ಎಳನೀರಿನಿಂದ ಪ್ರೋಕ್ಷಣೆ ಮಾಡುವುದು. ನಾರಿಕೇಳ ಫಲೋದ್ಭೂತೈ ನಿರ್ಮಲೈರಶಿಶೀತಲೈ ಸ್ನಾನಂ ಕುರು ಸುರಾಧ್ಯಕ್ಷ ಮಮ ಸರ್ವಾರ್ಥಸಿದ್ಧಯೈ ಯಾಃ ಫಲಿನೀರ್ಯಾ ಅಫಲಾ ಅಪುಷ್ಪ ಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿಃ ಪ್ರಸೂತಃ ಸ್ಥಾನೋ ಮುಂಚಂತ್ವಗಂ ಹಸಃ ಫಲೋದಕೇನ ಸ್ನಪಯಾಮಿ. ಅಥ ಗಂಧೋದಕ ಸ್ನಾನಂ, ಗಂಧವನ್ನು ನೀರಿನಲ್ಲಿ ಕರಡಿ ಪ್ರೋಕ್ಷಣೆ ಮಾಡುವುದು. ಓಂ ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂಕರೇಷಿಣೀಂ ಈಶ್ವರೀಕಂ ಸರ್ವಭೂತಾನಾಂ ತ್ವಾಭಿಹೋಪಕ್ವಯೇ ಶ್ರಿಯಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನೀರ್ಮಃ ದಿವ್ಯ ಪರಿಮಳ ಗಂಧೋದಕೇನ ಸ್ನಪಯಾಮಿ. ಅಥ ಪುಷ್ಪೋದಕ ಸ್ನಾನಂ, ಒಳ್ಳೆಯ ಸುವಾಸನೆಯಿಂದ ಕೂಡಿದ ಹೂವಿನಿಂದ ಪ್ರೋಕ್ಷಣೆ ಮಾಡುವುದು. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾವ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನೀರ್ಮಃ ದಿವ್ಯ ಪರಿಮಳ ಪುಷ್ಪೋದಕೇನ ಸ್ನಪಯಾಮಿ. ಅಥ ಸುವರ್ಣೋದಕ ಸ್ನಾನಂ. ಓಂ ಯತ್ ಸುವರ್ಣಗಂ ಹಿರಣ್ಯಮಭವದ ಯತ್ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ಯ ಏವಗಂ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ವೇದ ಸುವರ್ಣ ಆತ್ಮನಾ ಭವತಿ ಸುವರ್ಣೋದಕೇನ ಸ್ನಪಯಾಮಿ. ತತಃ ಶುದ್ಧೋದಕ ಸ್ನಾನಂ, ಮತ್ತೆ ಕಲಶೋದಕದಿಂದ ಪ್ರೋಕ್ಷಣೆ ಮಾಡುವುದು. ಓಂ ಸರ್ವತೀರ್ಥಾತ್ಮಕಂ ದಿವ್ಯಂ ಶುದ್ಧೋದಕಮಿದಂ ತವ ಭಕ್ತ್ಯಾ ನೀತಂ ಮಯಾ ದತ್ತಂ ಭವಸಾಗರತಾರಕ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮಯಿದ್ಮ ಶರದ್ಧವಿಃ ಆದಿತ್ಯವರ್ಣೇ ತಪಸೋಧಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಯಾಶ್ಚ ಬಾಹ್ಯಾ ಅಲಕ್ಷ್ಮೀಃ. ಓಂ ಮಾಪೋಹಿಷ್ಟಾಮಯೋ ಭುವಸ್ತಾನ ಊರ್ಜೇ ದಧಾತನ ಮಹೇರಣಾಯ ಚಕ್ಷಸೇ ಯೋ ವಃ ಶಿವತಮೋರಸಸ್ತಸ್ಯ ಭಾಜಯತೇ ಹನಃ ಉಷತೇರಿವ ಮಾತರಃ ತಸ್ಮಾದರಂಗಮಾಮಭೋಯಸ್ಯಕ್ಷಯಾಯ ಜಿನ್ವಥ ಆಪೋ ಜನಯಥಾಚನಃ. ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನೇ ನಮಃ. ಫಲಪಂಚಾಮೃತ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಸ್ನಾನಾಂಗಮಾಜಮನಂ ಸಮರ್ಪಯಾಮಿ ಆಜಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ವಸ್ತ್ರ ಸಮರ್ಪಣಂ, ಗೆಜ್ಜೆ ವಸ್ತ್ರಗಳನ್ನು ಸಮರ್ಪಿಸುವುದು. ತಪ್ತ ಕಾಂಚನ ವರ್ಣಾಭಾಂ ಪ್ರಪೂರ್ಣ ಮೃದುಲಂ ಶುಭಂ ವಸ್ತ್ರಯುಗ್ಮಂ ಗ್ರಹಾಣೇದಂ ವಾಸಸೆ ಪ್ರತಿಗೃಹ್ಯತಾಂ ಸಪ್ತಾಸ್ಯಾಸನ್ ಪರಿಧಯಃ ತ್ರಿಸಪ್ತ ಸಮಿಧ ಕೃತಾಃ ದೇವಾಯದ್ಯಜ್ಞಂ ತನ್ವಾನಾಃ ಅಬಧ್ನನ್ ಪುರುಷಂ ಪಶುಂ ಉಪೈತು ಮಾಂ ದೇವಸಃ ಕೀರ್ತಿಶ್ಚ ಮಣಿನಾ ಸಹ
प्रादुर्भूतोऽस्मि राष्ट्रेऽस्मिन् कीर्तिवृद्धिम् ददातु मे ॐ इमम् वस्त्राणि पीवसा वसाधि इवो रच्छिद्र अन्तमो असर्गाः अवातिरतमृतानि विश्व रथेन मित्रावरुणा सचेति श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः वस्त्रयुग्मम् समर्पयामि अथ उपवीतम् ब्रह्मविष्णुमहेशश्च निर्मितम् ब्रह्मसूत्रकम् यज्ञोपवीतदानेन प्रियताम् कमलापतिः तम् यज्ञम् बर्हिषि प्रौक्षन् पुरुषम् जाहतमग्रतः तेन देवा अयजन्त साध्या ऋषयश्च ये क्षुत्पिपासामलाम् ज्येष्ठामलक्ष्मीर्नाशयाम्यहम् अभूतिमसमृद्धिम् च सर्वान्निर्णुदमे गृहात् यज्ञोपवीतम् परमम् पवित्रम् प्रजापतेः यत्सहजम् पुरस्तात् आयुष्यमग्रियम् प्रतिमुञ्च शुभ्रम् यज्ञोपवीतम् बलमस्तु तेजः श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः उपवीतम् समर्पयामि यज्ञोपवीतम् समर्पयामि अथ गन्धलेपनम् सुगन्धवन्नु पूसुवुदु गोरोचनम् देवदारु कर्पूरकृष्णागरनागराणि कस्तूरिकाकेसरमिश्रितानि यथोचितम् सत्यमयार्पितानि तस्माद्यज्ञाः सर्वहुतः संभृतम् प्रषदाज्यम् पशोगुस्तागुश्चक्रेवायव्यान् आरण्यान् ग्राम्याश्च ये गन्धद्वारान् दुराधर्षाम् नित्यपुष्ठाङ्करेषिणीम् ईश्वरेकम् सर्वभूतानाम् त्वामिहोपह्वये श्रियम् श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः दिव्यपरिमळगन्धाम् समर्पयामि अथ आभरणसमर्पणम् कोटीरकरणाभरण हारनूपुरमेखल ग्रहाणाभरणाञ्चैव भूषयामि भयापहे श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः समस्त आभरणानि समर्पयामि सकलसौभाग्यदायिन्यै श्रीमहालक्ष्मी नमः हरिद्राचूर्णम् समर्पयामि कुङ्कुमचूर्णम् समर्पयामि सिन्धूरचूर्णम् समर्पयामि समस्तमङ्गलद्रव्याणि समर्पयामि अथ अक्षरपूजा श्वेततण्डुलसंयुक्तान् कुङ्कुमेन विराजितान् अक्षतान् गृह्यताम् देव नारायणनमोऽस्तु ते तस्माद्यज्ञाः सर्वहुतः यजः सामानि जज्ञिरे छन्दागंसि जज्ञिरे तस्मात् यजुस्तस्मादजायत मनसः काममाकोतिम् वाचः सत्यमशीमहि पशूनाम् रूपमन्नस्य मयिश्रेष्ठयताम् यशः आगने ते परागणे दूर्वारोहन्त पुष्पिणीः हृताश्च पुण्डरेकाणि समुद्रस्य गृहायिमे श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः अलङ्करणार्थे अक्षताम् समर्पयामि अथ पुष्पमालिकासमर्पणम् हूविन हारवन्नु हाकुवुदु जाजीचम्पककल्हारम् कमलम् करवेरकम् केतकेवकुलम् चैव नारायणदाम्यहम् तस्मादश्वा अजायन्त एकेचो भयादतः गावोः जज्ञिरे तस्माज्जाता अजावयः कर्दमेनः प्रजा भूता मयि सम्भव कर्दमः श्रियम् वासय मे कुले मातरम् पद्ममालिनीम् योपाम् पुष्पम् वेद पुष्पवान् प्रजा वा अन्पशुपान् भवति चन्द्रमा वा अपाम् पुष्पम् पुष्पवान् प्रजा वा अन्पशुपान् भवति श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः पुष्पमालिकाम् समर्पयामि अथ तुलसीमालासमर्पणम् तुलसीकुन्दमन्दार पारिजाताम्बुजैस्तत पञ्चभिर्ग्रन्थिमालैश्च वैजयन्ती इति कथ्यते इति वैजयन्तिमालाम् समर्पयामि अथ अलङ्कारः कटिसूत्रम् अङ्गुलीयञ्च कुण्डलैर्मकुटम् तथा वनमालाकौस्तुभम् च गृहाणपुरुषोत्तम इति नानाविध अलङ्काराणि समर्पयामि अथ अङ्गपूजाञ्च करिष्ये हूवो अक्षतयिन्द पूजिसुत्तिरुवुदो ओम् सत्यब्रह्मणे नमः पादौ पूजयामि ओम् सङ्कर्षणाय नमः गुल्भौ पूजयामि ओम् कालात्मने नमः जाननीम् पूजयामि ओम् विश्वरूपाय नमः जङ्घे पूजयामि ओम् विश्वेशाय नमः कटिम् पूजयामि ओम् पद्मनाभाय नमः नाभिम् पूजयामि ओम् परमात्मने नमः हृदयम् पूजयामि ओम् वैकुण्ठपतये नमः कण्ठम् पूजयामि ओम् सर्वास्त्रधारिणे नमः बाहून् पूजयामि
ओं वाचस्पतये नमः मुखं पूजयामि ओं हरये नमः जिह्वां पूजयामि ओं दामोदराय नमः दान्तां पूजयामि ओं सहस्राक्षाय नमः नेत्रे पूजयामि ओं केशवाय नमः ललाटं पूजयामि ओं सर्वात्मने नमः शिरः पूजयामि ओं श्री सांगाय सायुधाय श्री महालक्ष्मी समेत श्री सत्यनारायण स्वामिने नमः सर्वाण्यंगानि पूजयामि ಅಥಾ ಪತ್ರ ಪೂಜಾಂಚ ಕರಿಷ್ಯೆ ಪತ್ರಗಳಿಂದ ಪೂಜಿಸುವುದು ಓಂ ಸತ್ಯದೇವಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ ಓಂ ಸತ್ಯಾತ್ಮನೇ ನಮಃ ಜಾಜಿ ಪತ್ರಂ ಸಮರ್ಪಯಾಮಿ ಓಂ ಸತ್ಯನಿಧಯೇ ನಮಃ ಚಂಪಕ ಪತ್ರಂ ಸಮರ್ಪಯಾಮಿ ಓಂ ಸತ್ಯಸಂಕಲ್ಪಾಯ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ ಓಂ ಸತ್ಯಾಧೀಶಾಯ ನಮಃ ದೂರ್ವಾಯುಗ್ಮಪತ್ರಂ ಸಮರ್ಪಯಾಮಿ ಓಂ ಸತ್ಯರೂಪಾಯ ನಮಃ ಸೇವಂತಿಕಾ ಪತ್ರಂ ಸಮರ್ಪಯಾಮಿ ಓಂ ಸತ್ಯಸೇವ್ಯಾಯ ನಮಃ ಮುರುಘಪತ್ರಂ ಸಮರ್ಪಯಾಮಿ ಓಂ ಸತ್ಯೌಷಧಾಯ ನಮಃ ದವನಪತ್ರಂ ಸಮರ್ಪಯಾಮಿ ಓಂ ಸತ್ಯಧರಾಯ ನಮಃ ಕರವೀರಪತ್ರಂ ಸಮರ್ಪಯಾಮಿ ಓಂ ಸತ್ಯಧರ್ಮಾಯ ನಮಃ ವಿಷ್ಣುಕ್ರಾಂತಪತ್ರಂ ಸಮರ್ಪಯಾಮಿ ಓಂ ಸತ್ಯಕಾಮಾಯ ನಮಃ ಮಾಚೇಪತ್ರಂ ಸಮರ್ಪಯಾಮಿ ಓಂ ಸತ್ಯೇಷ್ಠಾಯ ನಮಃ ಮಲ್ಲಿಕಾಪತ್ರಂ ಸಮರ್ಪಯಾಮಿ ಓಂ ಸತ್ಯಪಾರಾಯಣಾಯ ನಮಃ ಇರುವಂತಿಕಾಪತ್ರಂ ಸಮರ್ಪಯಾಮಿ ಓಂ ಸತ್ಯಶೌರ್ಯಾಯ ನಮಃ ಅಪಾಮಾರ್ಗಪತ್ರಂ ಸಮರ್ಪಯಾಮಿ ಓಂ ಸತ್ಯಕ್ಷಯಾಯ ನಮಃ ಪಾರಿಜಾತಪತ್ರಂ ಸಮರ್ಪಯಾಮಿ ಓಂ ಸತ್ಯಸಂತುಷ್ಟಾಯ ನಮಃ ಧಾರ್ಮೀಪತ್ರಂ ಸಮರ್ಪಯಾಮಿ ಓಂ ಸತ್ಯದೇವಾಯ ನಮಃ ಬದರೇಪತ್ರಂ ಸಮರ್ಪಯಾಮಿ ಓಂ ಸಚ್ಚಿದಾನಂದಾಯ ನಮಃ ದೇವದಾರುಪತ್ರಂ ಸಮರ್ಪಯಾಮಿ ಓಂ ಸತ್ಯಧರ್ಮಾಯ ನಮಃ ಶಮೀಪತ್ರಂ ಸಮರ್ಪಯಾಮಿ ಓಂ ಸತ್ಯಪೂರ್ಣಾಯ ನಮಃ ಚೂತಪತ್ರಂ ಸಮರ್ಪಯಾಮಿ ಓಂ ಸತ್ಯೈಶ್ವರ್ಯಾಯ ನಮಃ ಆಮಲಕಪತ್ರಂ ಸಮರ್ಪಯಾಮಿ ಓಂ ಸತ್ಯಸಂಧಾಯ ನಮಃ ವಟಪತ್ರಂ ಸಮರ್ಪಯಾಮಿ ಓಂ ಸತ್ಯಪುರುಷಾಯ ನಮಃ ಕಮಲಪತ್ರಂ ಸಮರ್ಪಯಾಮಿ ಓಂ ಸತ್ಯಗ್ರಹರೂಪಿಣೇ ನಮಃ ವೇಣುಪತ್ರಂ ಸಮರ್ಪಯಾಮಿ ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ನಾನಾವಿಧ ಪರಿಮಳ ಪತ್ರಾಣಿ ಸಮರ್ಪಯಾಮಿ ಅಥಾ ಪುಷ್ಪ ಪೂಜಾಂಚ ಕರಿಷ್ಯೇ ಹೂವಿನಿಂದ ಪೂಜೆ ಮಾಡುವುದು ಓಂ ಸತ್ಯದೇವಾಯ ನಮಃ ಕರವೀರ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಾತ್ಮನೇ ನಮಃ ಜಾಜಿ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯನಿಧಯೇ ನಮಃ ಚಂಪಕಾಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಕಲ್ಪಾಯ ನಮಃ ವಕುಳಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಾಧಿಕಾಯ ನಮಃ ಶತಪತ್ರ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯರೂಪಾಯ ನಮಃ ಕಲ್ಹಾರ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಸೇವ್ಯಾಯ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯವೇದ್ಯಾಯ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯೋದರಾಯ ನಮಃ ಇರುವಂತಿಕಾ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಧರ್ಮಾಯ ನಮಃ ಗಿರಿಕರ್ಣಿಕಾ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಕಾಮಾಯ ನಮಃ ಆತಸೇ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯೇಷ್ಠಾಯ ನಮಃ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಶ್ರೇಷ್ಠಾಯ ನಮಃ ಕುನ್ನಾಗಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಶೌರ್ಯಾಯ ನಮಃ ಕುಂದಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಕ್ಷಮಾಯ ನಮಃ ಮಾಲತೇ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯದೇವಾಯ ನಮಃ ಮಂದಾರ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಾಚ್ಯುತಾಯ ನಮಃ ಪಾಟಲೇ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಧರ್ಮಾಯ ನಮಃ ಅಶೋಕ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯೌಷಧಾಯ ನಮಃ ದಾಡಮೀ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಾನಂದಾಯ ನಮಃ ದೇವದಾರು ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯವಪುಷೇ ನಮಃ ಸುಗಂಧರಾಜ ಪುಷ್ಪಂ ಸಮರ್ಪಯಾಮಿ ಓಂ ಸತ್ಯಗ್ರಹ ರೂಪಿಣೇ ನಮಃ ಕಮಲ ಪುಷ್ಪಂ ಸಮರ್ಪಯಾಮಿ ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಸಮಸ್ತ ಪುಷ್ಪಾಣಿ ಸಮರ್ಪಯಾಮಿ ಅಥಾ ನಾಮ ಪೂಜಾಂಚ ಕರಿಷ್ಯೇ ಓಂ ಕೇಶವಾಯ ನಮಃ ಓಂ ನಾರಾಯಣಾಯ ನಮಃ ಓಂ ಮಾಧವಾಯ ನಮಃ ಓಂ ಗೋವಿಂದಾಯ ನಮಃ ಓಂ ವಿಷ್ಣವೇ ನಮಃ ಓಂ ಮಧುಸೂದನಾಯ ನಮಃ ಓಂ ತ್ರಿವಿಕ್ರಮಾಯ ನಮಃ ಓಂ ವಾಮನಾಯ ನಮಃ ಓಂ ಶ್ರೀಧರಾಯ ನಮಃ ಓಂ ಋಷಿಕೇಶಾಯ ನಮಃ ಓಂ ಪದ್ಮನಾಭಾಯ ನಮಃ ಓಂ ದಾಮೋದರಾಯ ನಮಃ ಓಂ ಸಂಕರ್ಷಣಾಯ ನಮಃ ಓಂ ವಾಸುದೇವಾಯ ನಮಃ ಓಂ ಪ್ರದ್ಯುಮ್ನಾಯ ನಮಃ ಓಂ ಅನಿರುದ್ಧಾಯ ನಮಃ ಓಂ ಪುರುಷೋತ್ತಮಾಯ ನಮಃ ಓಂ ಮಧೋಕ್ಷಜಾಯ ನಮಃ ಓಂ ನಾರಸಿಂಹಾಯ ನಮಃ ಓಂ ಅಚ್ಯುತಾಯ ನಮಃ ಓಂ ಜನಾರ್ದನಾಯ ನಮಃ ಓಂ ಉಪೇಂದ್ರಾಯ ನಮಃ ಓಂ ಹರಯೇ ನಮಃ ಓಂ ಶ್ರೀಕೃಷ್ಣಾಯ ನಮಃ ಓಂ ಮತ್ಸ್ಯಾಯ ನಮಃ ಓಂ ಕೂರ್ಮಾಯ ನಮಃ ಓಂ ವರಾಹಾಯ ನಮಃ ಓಂ ನಾರಸಿಂಹಾಯ ನಮಃ ಓಂ ವಾಮನಾಯ ನಮಃ ಓಂ ಪರಶುರಾಮಾಯ ನಮಃ ಓಂ ಶ್ರೀರಾಮಾಯ ನಮಃ ಓಂ ಕೃಷ್ಣಾಯ ನಮಃ ಓಂ ಬೌದ್ಧಾಯ ನಮಃ ಓಂ ಕಲ್ಕಿನೇ ನಮಃ ಓಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ನಾಮಪೂಜಾಂ ಸಮರ್ಪಯಾಮಿ ಅಥಾ ಆವರಣ ಪೂಜಾಂಚ ಕರಿಷ್ಯೇ. ಪ್ರತಿ ಆವರಣದ ಪೂಜೆಗೆ ಹೂವು ಅಕ್ಷತೆಯಿಂದ ಪೂಜಿಸುತ್ತಿದ್ದು ನಂತರ ಕೊನೆಯಲ್ಲಿ ಹೂವು ಅಕ್ಷತೆಯ ಸಹಿತ ಎರಡು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಅಥಾ ಪ್ರಥಮಾವರಣ ಪೂಜಾಂಚ ಕರಿಷ್ಯೇ. ಓಂ ಬಿಂದು ಮಧ್ಯೆ ಶ್ರೀ ಸತ್ಯನಾರಾಯಣಾಯ ನಮಃ
दक्षिणे महालक्ष्मी नमः, वामे संकर्षणाय नमः, पुरतः गरुडाय नमः, वाम पार्श्वे वैकुंठाय नमः, दक्षिणे पार्श्वे उद्धवाय नमः, दयाब्धेत्राय नेत्राय सर्वान्मान् शरणागतम् भक्त्या समर्पयेतुभ्यं प्रथमावरणार्चनम् अनेन प्रथमावरणपूजेन भगवान् सर्वात्मकः सर्वं श्रीसाङ्गाय सायुधाय श्री महालक्ष्मी समेत श्रीसत्यनारायणस्वामि सुप्रीतः सुप्रसन्नो वरदो भवतु इति प्रथमावरणपूजां समर्पयामि अथा द्वितीयावरणपूजाञ्च करिष्ये त्रिकोणेषु पूर्वादिक्रमात् लक्ष्मी हृषीकेशाभ्यां नमः गौरी रुद्राभ्यां नमः सरस्वती कमलासनाभ्यां नमः तव्याहृतदले सुवर्णाय नमः वृषभाय नमः हंसाय नमः दयाब्धेत्राय नेत्राय सर्वान्वाञ्छरणागतम् भक्त्या समर्पयेतुभ्यं द्वितीयावरणार्चनम् अनेन द्वितीयावरणपूजेन भगवान् सर्वात्मकः सर्वं श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामि सुप्रीतः सुप्रसन्नो वरदो भवतु इति द्वितीयावरणपूजां समर्पयामि अथा तृतीयावरणपूजाञ्च करिष्ये ओं षट्कोणेषु पूर्वादिक्रमेण ओं मत्स्याय नमः ओं कौर्माय नमः ओं वराहाय नमः ओं नारसिंहाय नमः ओं वामनाय नमः ओं परशुरामाय नमः ओं श्रीरामाय नमः ओं कृष्णाय नमः ओं बौद्धाय नमः ओं कल्किने नमः ओं दयाब्धेत्राय नेत्राय सर्वान्मान् शरणागतम् भक्त्या समर्पयेतुभ्यं तृतीया वरणार्चनम् श्रीसाङ्गाय सायुधाय श्रीमहालक्ष्मी समेत श्रीहत्यनारायणस्वामि सुप्रीतः सुप्रसन्नो वरदो भवतु इति तृतीयावरणपूजां समर्पयामि अथा चतुर्थावरणपूजाञ्च करिष्ये तव्याहृतवृत्तेषु पूर्वादिक्रमेण ओम् आदित्याय नमः ओम् चन्द्रमसे नमः ओम् अङ्गारकाय नमः ओम् बुधाय नमः ओम् बृहस्पतये नमः ओम् शुक्राय नमः ओम् शनीश्चराय नमः ओम् राहवे नमः ओम् केतवे नमः ओम् इन्द्राय नमः ओम् अग्नये नमः ओम् यमाय नमः ओम् निरुतये नमः ओम् वरुणाय नमः ओम् वायवे नमः ओम् कुबेराय नमः ओम् ईशानाय नमः तत्व्याहृतदलेषु वज्रायुधाय नमः शक्त्यायुधाय नमः दण्डायुधाय नमः खड्गायुधाय नमः अङ्कुशायुधाय नमः गदायुधाय नमः त्रिशूलायुधाय नमः दयाब्धेत्राय नेत्राय सर्वान्मान् शरणागतम् भक्त्या समर्पयेतुभ्यं चतुर्थावरणार्चनम् अनेन चतुर्थावरणपूजेन भगवान् सर्वात्मकः सर्वं श्रीसाङ्गाय सायुधाय श्रीमहालक्ष्मी समेत श्रीहत्यनारायणस्वामि सुप्रीतः सुप्रसन्नो वरदो भवतु इति चतुर्थावरणपूजां समर्पयामि अथा पञ्चमावरणपूजाञ्च करिष्ये वृत्ते पूर्वादिक्रमेण ओम् केशवाय नमः ओम् नारायणाय नमः ओम् माधवाय नमः ओम् गोविन्दाय नमः ओम् विष्णवे नमः ओम् मधुसूदनाय नमः ओम् त्रिविक्रमाय नमः ओम् वामनाय नमः ओम् श्रीधराय नमः ओम् ऋषिकेशाय नमः ओम् पद्मनाभाय नमः ओम् दामोदराय नमः ओम् सङ्कर्षणाय नमः ओम् वासुदेवाय नमः ओम् प्रद्युम्नाय नमः ओम् अनिरुद्धाय नमः ओम् पुरुषोत्तमाय नमः ओम् मधोक्षजाय नमः ओम् नारसिंहाय नमः ओम् अच्युताय नमः ओम् जनार्दनाय नमः ओम् उपेन्द्राय नमः ओम् हरये नमः ओम् श्रीकृष्णाय नमः ओम् मेषाय नमः ओम् वृषभाय नमः ओम् मिथुनाय नमः ओम् कटकाय नमः ओम् सिंहाय नमः ओम् कन्याय नमः ओम् तुलाय नमः ओम् वृश्चिकाय नमः ओम् धनुषे नमः ओम् मकराय नमः ओम् कुम्भाय नमः ओम् मीनाय नमः चतुर्दलेषु पूर्वे सुदर्शनाय नमः दक्षिणे पाशुपताय नमः पश्चिमे झाङ्गायुधाय नमः उत्तरे गदायुधाय नमः सप्त प्राकारेषु च ओम् ब्राह्मी नमः ओम् माहेश्वर्यै नमः ओम् कौमार्यै नमः ओम् वैष्णव्यै नमः ओम् वाराह्यै नमः ओम् इन्द्राण्यै नमः ओम् चामुण्डायै नमः ओम् ध्रुवाय नमः ओम् नारदाय नमः ओम् सप्तऋषिभ्यो नमः ओम् गङ्गादिनदीभ्यो नमः ओम् सप्तसागरेभ्यो नमः ओम् नागिन्यादिसहस्रपणिभ्यो नमः ओम् किम् नागरेभ्यो नमः ओम् गन्धर्वादिविद्याधरेभ्यो नमः ओम् दयाब्धेत्राय नेत्राय सर्वान्मान् शरणागतम् भक्त्या समर्पयेतुभ्यं पञ्चमावरणार्चनम् अनेन पञ्चमावरणपूजेन भगवान् सर्वात्मकः सर्वं श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामि सुप्रीतः सुप्रसन्नो वरदो भवतु इति पञ्चमावरणपूजां समर्पयामि समस्त आवरणदेवताभ्यो नमः सर्वोपचारपूजाः समर्पयामि अथा अष्टोत्तर दिव्यशतनाम पूजाञ्च करिष्ये हूवो मन्त्राक्षतेकिन्द पूज माडुत्तिरुवुदो ओम् सत्यदेवाय नमः ओम् सत्यभूताय नमः ओम् सत्यनाथाय नमः ओम् सत्ययोगाय नमः ओम् सत्यनिधये नमः ओम् सत्यप्रभवे नमः ओम् सत्यकर्मिणे नमः ओम् सत्यमङ्गलाय नमः
ओम सत्य प्रजापतये नमः ओम सत्य सिद्धाय नमः ओम सत्य वीराय नमः ओम सत्य धर्माय नमः ओम सत्यात्मने नमः ओम सत्य पुरुषाय नमः ओम सत्य साक्षिणे नमः ओम सत्य ज्ञानाय नमः ओम सत्य संभवाय नमः ओम सत्यैश्वर्याय नमः ओम सत्य पवित्राय नमः ओम सत्य गर्भाय नमः ओम सत्य विक्रमाय नमः ओम सत्याच्युताय नमः ओम सत्य वेधाय नमः ओम सत्याग्रजाय नमः ओम सत्य संतुष्टाय नमः ओम सत्य पारायणाय नमः ओम सत्य औषधाय नमः ओम सत्य प्रवर्धनाय नमः ओम सत्य ज्येष्ठाय नमः ओम सत्य विक्रमिणे नमः ओम सत्य कालाय नमः ओम सत्य वसवे नमः ओम सत्य रुद्राय नमः ओम सत्यामृताय नमः ओम सत्य चितुरात्मने नमः ओम सत्य शुचये नमः ओम सत्येन्द्रियाय नमः ओम सत्य स्वर्गाय नमः ओम सत्य वेदाय नमः ओम सत्य मायाय नमः ओम सत्य वराहाय नमः ओम सत्य पूर्णाय नमः ओम सत्य शाश्वताय नमः ओम सत्य विभवे नमः ओम सत्य श्रेष्ठाय नमः ओम सत्य धर्मिणे नमः ओम सत्य वत्सलाय नमः ओम सत्य मोघाय नमः ओम सत्य ब्रह्मणे नमः ओम सत्य वेधसे नमः ओम सत्य भोक्त्रे नमः ओम सत्योर्जिताय नमः ओम सत्य संग्रहाय नमः ओम सत्य नियमाय नमः ओम सत्य पीयूषाय नमः ओम सत्य मोहाय नमः ओम सत्य सुरानंदाय नमः ओम सत्य तपसे नमः ओम सत्यम मृगाय नमः ओम सत्य स्थिराय नमः ओम सत्य ऋक्पालकाय नमः ओम सत्याधाराय नमः ओम सत्य गुरवे नमः ओम सत्य साक्षिणे नमः ओम सत्य संप्रदायाय नमः ओम सत्य वायवे नमः ओम सत्य गंधाय नमः ओम सत्य श्रीपादाय नमः ओम सत्योदराय नमः ओम सत्य कमलाय नमः ओम सत्य हस्ताय नमः ओम सत्य मुखाय नमः ओम सत्य नागराय नमः ओम सत्य सिंहाय नमः ओम सत्य लोकपालकाय नमः ओम सत्य चतुर्दिशे नमः ओम सत्य धनुर्धराय नमः ओम सत्य वाक्याय नमः ओम सत्य न्यायाय नमः ओम सत्य संप्रदाय नमः ओम सत्य वांछन्यै नमः ओम सत्य शिखराय नमः ओम सत्याधिराजाय नमः ओम सत्य गुह्याय नमः ओम सत्य हृदयाय नमः ओम सत्यनाळाय नमः ओम सत्यवाहवे नमः ओम सत्यजिह्वाय नमः ओम सत्यदंष्ट्राय नमः ओम सत्यनासिकाय नमः ओम सत्यश्रोत्राय नमः ओम सत्यचक्षुषे नमः ओम सत्यशिरसे नमः ओम सत्यमुकुटाय नमः ओम सत्यांबराय नमः ओम सत्याभरणाय नमः ओम सत्यायुधाय नमः ओम सत्यश्रीवल्लभाय नमः ओम सत्यगुप्ताय नमः ओम सत्यपुष्कराय नमः ओम सत्यदृढाय नमः ओम सत्यभामारताय नमः ओम सत्यग्रहरूपिणे नमः ओम सत्यज्ञानप्रदाय नमः ओम सत्यवेद्याय नमः ओम सत्यश्रियै नमः ओम सत्यप्रहरणायुधाय नमः ओम श्री सांगाय सायुधाय श्री महालक्ष्मी समेत श्री सत्यनारायण स्वामिने नमः अष्टोत्तर दिव्यहितनाम पूजां समर्पयामि अथा लक्ष्मी अष्टोत्तर दिव्यहितनाम पूजाञ्च करिष्ये। हेंगसरु अरिशिण अथवा कुंकुमदिंद लक्ष्मी विग्रहक्के कुंकुमार्चने माडुवुदु। ओम लक्ष्मीं क्षीर समुद्र राजतनयां श्रीरंगधामेश्वरीं दासी भूत समस्त देव वनितां लोकैकदीपांकुरां श्रीमन्मंदकटाक्ष लब्ध विभव ब्रह्मेन्द्र गंगाधरां त्वां त्रैलोक्य कुटुंबिनीं सरसिजां वंदे मुकुंद प्रियां। ओम प्रकृत्यै नमः ओम विगत्यै नमः ओम विद्यायै नमः ओम सर्वभूतहितप्रदायै नमः ओम श्रद्धायै नमः ओम विभूत्यै नमः ओम सुरभ्यै नमः ओम परमात्मिकायै नमः ओम वाचै नमः ओम पद्मालयायै नमः ओम पद्मायै नमः ओम शुचयै नमः ओम स्वाहायै नमः ओम स्वधायै नमः ओम सुधायै नमः ओम धन्यायै नमः ओम हिरण्मयै नमः ओम लक्ष्म्यै नमः ओम नित्यपुष्टायै नमः ओम विभावर्यै नमः ओम आदित्यै नमः ओम दित्यै नमः ओम दीप्तायै नमः ओम वसुधायै नमः ओम वसुधारिण्यै नमः ओम कमलायै नमः ओम कांतायै नमः ओम कामाक्ष्यै नमः ओम क्रोधसंभवायै नमः ओम अनुग्रहपदायै नमः ओम बुद्ध्यै नमः ओम अनघायै नमः ओम हरिवल्लभायै नमः ओम अशोकायै नमः ओम अमृतायै नमः ओम दीप्तायै नमः ओम लोकशोकविनाशिन्यै नमः ओम धर्मनिलयायै नमः ओम करुणायै नमः ओम लोकमात्रे नमः ओम पद्मप्रियायै नमः ओम पद्महस्तायै नमः ओम पद्माक्ष्यै नमः ओम पद्मसुन्दर्यै नमः ओम पद्मोद्भवायै नमः ओम पद्ममुख्यै नमः ओम पद्मनाभप्रियायै नमः ओम रमायै नमः
ओं पद्मलाधराई नम ओं दै नम ओं पद्मै नम ओं पद्मगंधिन्ई नम ओं पुण्यगंधाई नम ओं सुप्रसन्नाई नम ओं प्रसादाभिमुख्यै नम ओं प्रभाई नम ओं चंद्रवदनाई नम ओं चंद्राई नम ओं चंद्रधोदर्यै नम ओं चतुर्भुजाई नम ओं चंद्ररूपाई नम ओं इंदिराई नम ओं इंदुशीतलाई नम ओं आह्लादजनन्यै नम ओं पुष्ट्यै नम ओं शिवाई नम ओं शिवकर्यै नम ओं सत्यै नम ओं विमलाई नम ओं विश्वजनन्यै नम ओं तुष्ट्यै नम ओं दारिद्र्यनाशिन्यै नम ओं पीतपुष्करिण्यै नम ओं शान्ताई नम ओं शुक्लमाल्यांबराई नम ओं श्रियै नम ओं भास्कर्यै नम ओं बिल्वनिलयायै नम ओं वरारोहायै नम ओं इहस्मिन्यै नम ओं वसुंधरायै नम ओं उदारांगायै नम ओं हरिण्यै नम ओं हेममालिन्यै नम ओं धनधान्यकर्यै नम ओं सिद्ध्यै नम ओं स्त्रैणसौम्यायै नम ओं शुभप्रदायै नम ओं नृपवेश्मकदानन्दायै नम ओं वरलक्ष्म्यै नम ओं वसुप्रदायै नम ओं शुभायै नम ओं हिरण्यप्राकारायै नम ओं समुद्रतनयायै नम ओं जयायै नम ओं मंगलायै देव्यै नम ओं विष्णुवक्षस्थलस्थितायै नम ओं विष्णुपत्न्यै नम ओं प्रसन्नाक्ष्यै नम ओं नारायणसमाश्रितायै नम ओं दारिद्र्यध्वंसिन्यै नम ओं देव्यै नम ओं सर्वोपद्रवनिवारिण्यै नम ओं नवदुर्गायै नम ओं महाकाल्यै नम ओं ब्रह्मविष्णुशिवात्मिकायै नम ओं त्रिकालज्ञानसंपन्नायै नम ओं भुवनेश्वर्यै नम ओं श्रीमहालक्ष्म्यै नम अष्टोत्तर दिव्यशतनाम पूजां समर्पयामि अत धूपसमर्पणम् ओम यत्पुरुषं व्यददुः कतिधाव्यकल्पयन् मुखं किमस्त्यकौ बाहू कावूरोपादावुच्येते कर्दमेनः प्रजाभूता मयि संभव कर्दमः श्रियं वासय मे कुले मातरं पद्ममालिनीं दशाङ्गं गोकुलं धूपं सुगन्धं च सुमनोहरम् कपिलाघ्रत संयुक्तं धूपोऽयं प्रतिगृह्यताम् ओं श्री साङ्गाय सायुधाय श्री महालक्ष्मी समेत श्री सत्यनारायण स्वामिने नमः दिव्य परिमल धूपमाघ्रापयामि अथ दीपं ಮೂರು ಬತ್ತಿ ಹಚ್ಚಿ ಮಂಗಳಾರತಿ ಮಾಡುವುದು. ಓಂ ಬ್ರಾಹ್ಮಣೋ ಅಸ್ಯ ಮುಖಮಾಸೀತ್ ಬಾಹೋರಾಜನ್ಯಃ ಕೃತಃ ಓರೋ ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶೂದ್ರೋ ಅಜಾಯತ ಆಪಸೃಜಂತು ಸ್ನಿಗ್ಧಾನಿ ಚಿಕ್ರೀತವ ಸಮೇ ಗೃಹೇ ನಿಜ ದೇವೀಂ ಮಾತರಂ ಶ್ರಿಯಂ ವಾಸಯ ಮೇ ಕುಲೈ ರಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಂದಿರಾಯೋಜಿತಂ ಮಯ ಗ್ರಹಾಡಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ಪ್ರಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೈ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಏಕಾರ್ತಿ ದೀಪಂ ದರ್ಶಯಾಮಿ ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಥ ನೈವೇದ್ಯಂ ನೈವೇದ್ಯಕ್ಕೆ ಇಡುವ ಸ್ಥಳದ ಮೇಲೆ ಚತುರಶ್ರ ಮಂಡಲ ಮಾಡಿ ಅದರ ಮೇಲೆ ಪದಾರ್ಥಗಳನ್ನು ಇಟ್ಟು ಅವುಗಳ ಹೆಸರುಗಳನ್ನು ಹೇಳಿ ನೈವೇದ್ಯ ಮಾಡುವುದು. ಓಂ ಚಂದ್ರಮಾ ಮನಸೋ ಜಾತ ಚಕ್ಷೋ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ಆರ್ದ್ರಾಂ ಪುಷ್ಕರಣೀಂ ಪುಷ್ಟೀಂ ಪಿಂಗಳಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ರಂಭಾಫಲಕೃತಂ ಕ್ಷೀರಂ ಗೋಧೂಮಸ್ಯೇನ ಚೋರ್ಣಿಕಂ ಶರ್ಕರಾಯುಕ್ತ ನೈವೇದ್ಯಂ ಸಪಾದಭಕ್ಷಮಿತಿ ಮುತ್ತಮಂ ಘೃತಪಕ್ವಂ ಹವಿಷ್ಯಾನ್ನಂ ಪಾಯಸಂ ಶರ್ಕರಾನ್ವಿತಂ ನಾನಾವಿಧಂ ಚ ನೈವೇದ್ಯಂ ಹೇ ಸ್ವಾಮಿನ್ ಪ್ರತಿಗೃಹ್ಯತಾಂ. ಓಂ ವಿಶ್ವಾಮಿತ್ರ ಋಷಿಃ ಸವಿತಾ ದೇವತಾ ಗಾಯತ್ರೀ ಛಂದಃ ಓಂ ದೋರ್ಭುವಸ್ಸುವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ನಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ ಓಂ ಅಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ ಓಂ ಶ್ರೀ ಸಾಂಗಾಯ ಸಾಗಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಸಪಾದಭಕ್ಷಂ ಸಮರ್ಪಯಾಮಿ ನಾರಿಕೇಳ ಕದಲೀಫಲ ನಾನಾವಿಧ ಫಲಾನಿ ಸಮರ್ಪಯಾಮಿ ಸಕಲ ಭಕ್ಷ ಭೋಜ್ಯ ಲೇಹ್ಯ ಚೋಹ್ಯ ಪಾನೀಯಂ ಸಮರ್ಪಯಾಮಿ
मध्ये मध्ये स्वादोदकम् समर्पयामि, उत्तरापोषणम् समर्पयामि, हस्तप्रक्षालनम् समर्पयामि, पादप्रक्षालनम् समर्पयामि, पुनराचमनम् समर्पयामि, करोद्वर्तनम् समर्पयामि. अथ ताम्बूलम्, ವಿಲ್ಲೆಯದೆಲೆ ಮೇಲೆ ಸ್ವಲ್ಪ ನೀರನ್ನು ಹಾಕಿ ತೊಟ್ಟನ್ನು ಚೂಟುವುದು. ನಾಭ್ಯ ಆಸೀದಂತರಿಕ್ಷಂ ಶೀಷ್ಣೋದ್ಯೌ ಸಮವರ್ತತ ಪದ್ಭ್ಯಾಂ ಭೂಮಿರ್ದಿಶ ಶ್ರೋತ್ರ ಆತೆ ತಥಾ ಲೋಕಾಗುಂ ಅಕಲ್ಪಯನ್ ಆರ್ದ್ರಾಂ ಯಃ ಕರ್ಣೀಂ ಯಷ್ಟೀಂ ಸುವರ್ಣಾಂ ಹೇಮ ಮಾಲಿನೀಂ ಶೌರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಪೂಗೇ ಫಲಸಮಾಯುಕ್ತಂ ನಾಗವಲ್ಲೀರ್ದಳೈರ್ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪೂಗೀಫಲ ತಾಂಬೂಲಂ ಸಮರ್ಪಯಾಮಿ, ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ, ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಅಥ ಫಲಸಮರ್ಪಣಂ. ಒಂದು ತೆಂಗಿನಕಾಯನ್ನು ತಾಂಬೂಲ ದಕ್ಷಿಣೆ ಸಹಿತ ದೇವರಿಗೆ ಸಮರ್ಪಿಸಿ ಅದನ್ನು ದೇವರ ಬಲಭಾಗದಲ್ಲಿ ಇಟ್ಟು ನಮಸ್ಕರಿಸುವುದು. ಕದಳೇ ಮಾತುಳಂಗಂಚ ಕರ್ಕಟೆ ದಾಡಮೇ ಫಲಂ ರಂಭಾಫಲಂ ನಾರಿಕೇಳಂ ಜಂಬೀರಂ ಬದರಂ ತಥಾ ಇದಂ ಫಲಂ ಮಯಾ ದತ್ತಂ ತವ ದೃಷ್ಟ್ಯಾರ್ಥಮೇವ ಚ ಗ್ರಹಾಣ ಸರ್ವಲೋಕೇಶ ಮಮ ಭಾಗ್ಯಪ್ರದಾಭವ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಫಲಸಮರ್ಪಣಂ ಸಮರ್ಪಯಾಮಿ. ಅಥ ನೀರಾಜನಂ. ಕರ್ಪೂರವನ್ನು ಹಚ್ಚಿ ಮಂಗಳಾರತಿ ಮಾಡುವುದು. ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರಿ ಸರ್ವಾಣಿ ರೂಪಾಣಿ ವಿಜಿತ್ಯ ಧೀರಃ ನಾಮಾನಿ ಕೃತ್ವಾ ಅಭಿವದನ್ ಯದಾಸ್ತಿ ತಾಂ ಮಹಾವಹ ಜಾತ ವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ದಾಸ್ಯೋಶ್ವಾನ ವಿಂದೇಯಂ ಪುರುಷಾರಹಂ ನೀರಾಜನಂ ಗೃಹಾಣೇ ತ್ವಂ ಸಕೃತವರ್ತಿ ಸಮನ್ವಿತಂ ಸುಪ್ರಕಾಶಂ ಪ್ರಕಾಶಾತ್ಮಾನ್ ಪ್ರಕಾಶಕದಿನಕರಂ ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದಧಾತಿ ಮಧವ್ಯೋಸಾನೀತಿ ಏಕಥಾ ಬ್ರಹ್ಮಣಮುಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ ಪರ್ಯಾಪ್ಯ ಅನಂತರಾಯ ಸರ್ವಸ್ಥೋಮೋತಿ ರಾತ್ರ ಉತ್ತಮ ಮಹದ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ, ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ, ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ, ರಕ್ಷಾಂಧಾರಯಾಮಿ. ಅಥ ಮಂತ್ರಪುಷ್ಪಂ. ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ನಿಂತುಕೊಳ್ಳುವುದು. ಓಂ ಧಾತಾ ಪುರಸ್ತಾದ್ಯಮುದಾ ಜಹಾರ ಚಕ್ರ ಪ್ರವಿದ್ವಾನ್ ಪ್ರದಿಶಶ್ಚತಸ್ರ ತ್ವಮೇವಂ ವಿದ್ವಾನ್ ಅಮೃತ ಹ್ಯಭವತಿ ನಾನ್ಯಃ ಪಂಥ ಅಯನಾಯ ವಿದ್ಯತೆ ಯಶ್ಯುಚಿಃ ಪ್ರಯತೋ ಭೂತ್ವಾ ಜುಹುಯಾದಾಜ್ಯಮನ್ವಹಂ ಶ್ರಿಯಃ ಪಂಚದಶರ್ಚಂಚ ಶ್ರೀಕಾಮಸ್ತರತಂ ಜಪೇತ್. ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದಂ ವಿಶ್ವತಃ ಪರಮಾನ್ ನಿತ್ಯಂ ವಿಶ್ವಂ ನಾರಾಯಣಗಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಮುಪಜೀವತಿ ಪತಿಂ ವಿಶ್ವಸ್ಯಾತ್ಮೇಶ್ವರಗಂ ಶಾಶ್ವತಗಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮ ನಾರಾಯಣಃ ಪರಃ ನಾರಾಯಣ ಪರಂ ಬ್ರಹ್ಮತತ್ವಂ ನಾರಾಯಣಃ ಪರಃ ನಾರಾಯಣ ಪರೋ ಧ್ಯಾತಾ ಧ್ಯಾನಂ ನಾರಾಯಣಃ ಪರಃ ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಪಿವ ಅಂತರ್ಬಹಿಶ್ಚ ತತ್ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಯಂ ಕವಿಗುಂ ಸಮುದ್ರೇಂತಂ ವಿಶ್ವಶಂಭುವಂ ಪದ್ಮಕೋಶ ಪ್ರತಿಕಾಶಕಂ ಹೃದಯಂಚಾಪ್ಯಧೋಮುಖಂ ಅಧೋ ನಿಷ್ಟ್ಯಾಪಿತಸ್ಯಾಂತೆ ನಾಭ್ಯಾಮುಪರಿ ತಿಷ್ಠತಿ ಜ್ವಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಹತ್ ಸಂತತಕಂ ಶಿಲಾಭಿಸ್ತುಲಂ ಭತ್ಯಾಕೋಶ ಸನ್ನಿಭಂ ತಸ್ಯಾಂತೆ ಸುಶಿರಕಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾನಗ್ನಿರ್ವಿಶ್ವಾರ್ಚಿರ್ವಿಶ್ವತೋ ಮುಖಃ ಸೋಗ್ರಭಗ್ವಿಭಜನ್ ತಿಷ್ಠನ್ನಾಹಾರಮಜರಃ ಕವಿಃ
तिर्यघोर्ध्वमधशायी रश्मयस्तस्य संतता संतापयति स्वं देहमापादतलमस्तकः तस्य मध्ये वह्निशिखा अनीयोद्भाव्यवस्थितः नीलतो यदमध्यस्तात् विद्युल्लेखे वभास्वरा नैवारशूकवत्तन्मी पीताभास्वस्त्यनुपमा तस्याशिखाया मध्ये परमा आत्मा व्यवस्थितः स ब्रह्म स शिव स हरिस्तेन्द्र सोऽक्षरः परमस्वरोट् ओम् तद्ब्रह्म ओम् तद्वायुः ओम् तदात्मा ओम् तत्सत्यम् ओम् तत्सर्वम् ओम् तत्पुरोर्नमः अन्तश्चरति भूतेषु गुहायाम् विश्वमूर्तिषु त्वं यज्ञस्त्वं वषट्कारस्त्वमिन्द्रस्त्वकं रुद्रस्त्वं विष्णुस्त्वं ब्रह्म त्वं प्रजापतिः त्वं तदाप आपो ज्योतिरसो अमृतं ब्रह्मभोर्भुवस्वरूम् तद्विष्णोः परमं पदकं सदा पश्यन्ति सूरयः दिवेव चक्षुरादतं तद्विप्रासो विपन्यवो जाग्रवागं सत्समिन्धते विष्णोर्यत्परमं पदं महालक्ष्मी च विद्महे विष्णुपत्नी च धीमहि तन्नो लक्ष्मीः प्रचोदयात् राजाधिराजाय प्रसह्य साहिनी नमो वयं वैश्वभटाय कुर्महे समे कामान् कामकामाय मह्यम् कामेश्वरो वैश्वभटो दधातु कुबेराय वैश्वभटाय महाराजाय नमः यो वेदादो स्वरः प्रोक्तो वेदान्ते च प्रतिष्ठितः तस्यः प्रकृतिलीनश्च यः परः स महेश्वरः श्रीसाङ्गाय सायुधाय श्रीमहालक्ष्मी समेत श्रीसत्यनारायणस्वामिने नमः वेदोक्तमन्त्रपुष्पाणि समर्पयामि हूवो अक्षते पूजमाडि नमस्करिसुवुदो नमः सर्वहितार्थाय जगदाधारहेतुवे साष्टाङ्गं यं प्रणामस्ते प्रयत्नेन मया कृतम् नमोऽस्तु नन्ताय सहस्रमूर्तये सहस्रपादाक्षिशिरोरुबाहवे सहस्रनाम्ने पुरुषाय शाश्वत्सहस्रकोटियुगधारिणे नमः ॐ श्रीसाङ्गाय सायुधाय श्रीमहालक्ष्मीसमेत श्रीसत्यनारायणस्वामिने नमः प्रदक्षिणनमस्कारान् समर्पयामि अथ प्रसन्नार्घ्यः हूवु अक्षते गन्धानीरन्नु अर्घ्यपात्रयले विसर्जिसुवुदु गन्धपुष्पाक्षतैर्युक्तम् सुवर्णसहितम् जलम् प्रसन्नार्घ्यम् प्रदास्यामि स्वीकुरुष्वदयानिधे नमः कमलनाथाय नमस्ते जलशायिने नमस्ते स्तु हृषीकेशाग्रहाणार्घ्यम् नमोऽस्तु ते श्रीसाङ्गाय सायुधाय श्रीमहालक्ष्मीसमेत श्रीसत्यनारायणस्वामिने नमः प्रसन्नार्घ्यम् समर्पयामि अथ प्रार्थनम् प्रार्थने माडिकोळ्ळुवुदु सत्यनारायणं देवं तन्देहं कामदं प्रभुं लीलया विदितं विश्वं येन तस्मै नमो नमः संसारं दुस्तरं घोरं दुर्निरीक्षं दुरासदं भीतोऽहं दारुणं दृष्ट्वा त्राहि मां भवसागरात् सर्वमङ्गलमाङ्गल्ये शिवे सर्वार्थसाधके शरण्ये त्र्यम्बके देवि नारायणि नमोऽस्तु ते ॐ श्रीसाङ्गाय सायुधाय श्रीमहालक्ष्मीसमेत श्रीसत्यनारायणस्वामिने नमः मनसाभीष्ट प्रार्थनां समर्पयामि पुनः पूजाञ्च करिष्ये हूवु अक्षतेन मत्ते पूजिसुवुदो छत्रं समर्पयामि चामरं समर्पयामि नृत्यं समर्पयामि गीतं समर्पयामि वाद्यं श्रावयामि आन्धोलिकारोहणं समर्पयामि अश्वारोहणं समर्पयामि गजारोहणं समर्पयामि समस्तराजोपचार देवोपचार शक्त्योपचार भक्त्योपचार सर्वोपचार पूजा समर्पयामि अतः भगवदर्पणं हूवु मन्त्राक्षतेयन्नु एरडु उद्धरणे नीरिन सहित अर्घ्यपात्रयल्लि विसर्जिसुवुदो ॐ यस्य स्मृत्या च नामोक्त्या तपः पूजा क्रियादिषु न्यूनम् सम्पूर्णताम् यातु सद्यो वन्देतमच्युतम् मन्त्रहीनम् क्रियाहीनम् भक्तिहीनम् जनार्दन यत्पूजितम् मया देव परिपूर्णम् तदस्तु मे अनेन मया कृत श्रीसाङ्गाय सायुधाय श्रीमहालक्ष्मीसमेत श्रीसत्यनारायणस्वामि पूजाविधानेन भगवान् सर्वात्मकः सर्वम् श्रीसाङ्गाय सायुधाय श्रीमहालक्ष्मीसमेत श्रीसत्यनारायणस्वामि देवता सुप्रीतः सुप्रसन्नो वरदो भवतु मध्ये मन्त्रतन्त्रस्वरवर्णन्यूनातिरिक्तदुरितलोपदोषप्रायश्चित्तार्थम् नामत्रयम् मन्त्रजपम् करिष्ये ॐ अच्युतागिरमः ॐ अनन्तागिरमः ॐ गोविन्दागिरमः ॐ अच्युतागिरमः ॐ अनन्तागिरमः ॐ गोविन्दागिरमः ॐ अच्युतागिरमः ॐ अनन्तागिरमः ॐ गोविन्दागिरमः ॐ अच्युतानन्दगोविन्देभ्यो नमः
कायेन वाचा मनसेन्द्रियैर्वा बुद्ध्यात्मना वा प्रकृते स्वभावात् करोमि यद्यत् सकलं परस्मै श्रीमन्नारायणायेति समर्पयामि तत्स ब्रह्मार्पणमस्तु अथ उपायन दानम् प्राणानायम्या प्राणायाम माडुवुदु ಪೂರ್ವೋಚ್ಚರಿತ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶೋಭತಿಥೌ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯದ್ವಾರ ಶ್ರೀಪರಮೇಶ್ವರ ಪ್ರೇತ್ಯರ್ಥಂ ಮಯಾ ಆಚರಿತ ಶ್ರೀ ಸಾಂಗಾಯ ಸಾಯುಧಾಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಸಂಪೂರ್ಣತಾ ಸಾತ್ಗುಣ್ಯಾರ್ಥಂ ಉಪಾಯನ ದಾನಂ ಕರಿಷ್ಯೇ ಪ್ರಗತಪಾಣಿಶ್ಚರಣಂ ಪ್ರಪದ್ಯೇ ಸ್ವಸ್ತಿತಂ ಬಾಧೇ ಸ್ವವಯನ್ನ ಅಸ್ತು ಹೂವು ಮಂತ್ರಾಕ್ಷತೆಯನ್ನು ನೀರಿನ ಸಹಿತ ಅರ್ಘ್ಯಪಾತ್ರಿಕೆಗೆ ವಿಸರ್ಜಿಸುವುದು ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ ಸ್ವರೂಪಸ್ಯ ಬ್ರಾಹ್ಮಣಸ್ಯ ಇದಮಿದಮಾಸನಂ ಸುಖಾಸನಂ ಭಾಗಶಃ ಅಮೀವೋ ಗಂಧಾಃ ಸುಗಂಧಾಃ ಇಮಾನಿ ಮಹಃ ಪುಷ್ಪಾಣಿ ಸುಪುಷ್ಪಾಣಿ ಗಂಧಪುಷ್ಪ ಧೂಪದೀಪ ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು ತೆಂಗಿನಕಾಯಿಯ ಮೇಲೆ ನಿಮ್ಮ ಭಾರ್ಯವರ ಕೈಯಲ್ಲಿ ನೀರನ್ನು ಹಾಕಿಸುವುದು ಓಂ ಫಲಂ ಮನೋರಥ ಫಲಂ ಪ್ರದಾಹಿತಾನನಾಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಅಥ ಶಾಂತಿಂ ಪ್ರಯಚ್ಛಮೈ ಇದಂ ಉಪಾಯಿನದಾನಂ ಸದಕ್ಷಿಣಾಗುಂಸತಾಂ ಬೋಲಂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರೀತಿಂ ಕಾಮೀಮಾನಃ ತೋಭ್ಯಮಹಂ ಸಂಪ್ರದೇನ್ನಮಮ ನಮಮ ಅಥಾ ಪ್ರತಿಗ್ರಹಣ ಮಂತ್ರಃ ಸತ್ಯೇಶ ಪ್ರತಿಗೃಹ್ಣಾತು ಸತ್ಯೇಶೋ ವೈ ದದಾತಿ ಚ ಸತ್ಯೇಶಸ್ತಾರಕೋಪಾಭ್ಯಾಂ ಸತ್ಯೇಶಾಯ ನಮೋ ನಮಃ ಉಪಾಯನ ದಾನವನ್ನು ಸತ್ಪಾತ್ರರಿಗೆ ದಾನ ಮಾಡಿ ಆಶೀರ್ವಚನವನ್ನು ಪಡೆಯುವುದು ಅಥ ತೀರ್ಥ ಪ್ರಾಶನಂ ತೀರ್ಥವನ್ನು ಪ್ರಾಶನ ಮಾಡುವುದು ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದೋದಕಂ ಪಾವನಂ ಶುಭಂ ಪ್ರಸಾದ ಸ್ವೀಕಾರ ಪ್ರಸಾದದ ಹೂವನ್ನು ಹಾಗೂ ಸಪಾದಭಕ್ಷ್ಯವನ್ನು ಸ್ವೀಕರಿಸುವುದು ತ್ವತ್ಪಾದಾದರ್ಪಿತಂ ಪುಷ್ಪಂ ಯತ್ಪುಷ್ಪಂ ಶಿರಸಾವಹಂ ಕೋಟಿಜನ್ಮಕೃತಂ ಪಾಪಂ ಕ್ಷೀಯತೆ ನಾತ್ರ ಸಂಶಯ ಪ್ರಸಾದ ಸ್ವೀಕಾರ ಪುತ್ರ ಪೂಜೆ ಮಾಡಿ ನಂತರ ನವಗ್ರಹಗಳ ಸಹಿತ ವಿಸರ್ಜನೆ ಮಾಡಿ ನವಗ್ರಹಗಳನ್ನು ಸತ್ಪಾತ್ರರಿಗೆ ದಾನ ಮಾಡಿ ಆಶೀರ್ವಚನವನ್ನು ಪಡೆಯುವುದು ಅತ ಕಥ ಪ್ರಾರಂಭ ಶ್ರೀ ಸತ್ಯನಾರಾಯಣ ವ್ರತ ಕಥಾಸಾರವು ಶುಕ್ಲಾಂಬರಸರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ವ್ಯಾಸಂ ವಸಿಷ್ಠ ನಪ್ತಾರಂ ಶಕ್ತೈಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೈ ನಮೋ ವೈ ಬ್ರಹ್ಮನಿಧಗೆ ವಾಸಿಷ್ಠಾಯ ನಮೋ ನಮಃ ಪ್ರತಿ ಅಧ್ಯಾಯದ ಕೊನೆಯಲ್ಲಿ ಅನುಕೂಲಕ್ಕೆ ತಕ್ಕಂತೆ ದೇವರಿಗೆ ಮಂಗಳಾರತಿ ಮಾಡಬಹುದು ಅಥವಾ ಪ್ರಥಮೋಧ್ಯಾಯ ಒಮ್ಮೆ ನೈಮಿಷಾರಣ್ಯವಾಸಿಗಳಾದ ಸಮಸ್ತ ಋಷಿಗಳು ಪೌರಾಣಿಕೋತ್ತಮರಾದ ಸೂತ ಮಹರ್ಷಿಯನ್ನು ಕುರಿತು ಎಲೈ ಮುನಿವರ್ಯನೇ ಯಾವ ವ್ರತಾಚರಣೆಯಿಂದ ಅಭೀಷ್ಟಗಳನ್ನು ಹೊಂದಬಹುದು ಕೃಪೆ ಮಾಡಿ ಹೇಳಬೇಕೆಂದು ಕೇಳಿದಾಗ ಸೂತರು ನುಡಿಯುತ್ತಾರೆ ಎಲೈ ಮುನಿಗಳಿರ ದೇವಋಷಿ ನಾರದನು ಇದೇ ಪ್ರಶ್ನೆಯನ್ನು ಭಗವಂತನಾದ ಶ್ರೀಮನ್ನಾರಾಯಣನನ್ನು ಕೇಳಿದಾಗ ಸ್ವಾಮಿಯು ಹೇಳಿದ ಸಮಸ್ತವನ್ನು ಹೇಳುತ್ತೇನೆ ಆಲಿಸಿ ಒಮ್ಮೆ ತ್ರಿಲೋಕ ಸಂಚಾರಿಯಾದ ನಾರದರು ಭೂಲೋಕದಲ್ಲಿ ತಮ್ಮ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ನರಳುತ್ತಿರುವ ಪ್ರಜೆಗಳನ್ನು ನೋಡಿ ಅವರ ದುಃಖ ಪರಿಹಾರವನ್ನು ಯೋಚಿಸುತ್ತಾ ವೈಕುಂಠವನ್ನು ಸೇರಿ ಅಲ್ಲಿ ಶುಭ್ರವರ್ಣವುಳ್ಳವನು ಚತುರ್ಹಸ್ತನು ಶಂಖಚಕ್ರ ಗದಾ ಪದ್ಮಭೂಷಿತನೂ ಆದ ಕಮಲಾಪತಿಯನ್ನು ಕಂಡು ಅನಂತ ಪರಾಕ್ರಮಿಯು ವಾಂಗ್ ಮನಸ್ಸುಗಳಿಗೆ ಅಗೋಚರನೂ ಚೇತನಾಕಾರನೂ ಆಗಿರತಕ್ಕಂಥ ಆದಿಮಧ್ಯಾಂತರಹಿತನೂ ಆದ ಎಲೈ ಸ್ವಾಮಿಯೇ ನಮಸ್ಕಾರವು ಭೂಲೋಕದ ಮಾನವರ ಸಂಕಟಗಳು ಪರಿಹಾರವಾಗುವ ಸುಲಭೋಪಾಯವನ್ನು ತಿಳಿಸಿ ದಯತೋರು ಎಂದು ಪ್ರಾರ್ಥಿಸಲು ಭಗವಂತನು ಹೇಳುತ್ತಾನೆ ಎಲೈ ನಾರದನೆ ನಿನಗೆ ನನ್ನಲ್ಲಿರುವ ವಾತ್ಸಲ್ಯದಿಂದ ಪ್ರಕಾಶಪಡಿಸುವೆನು ಕೇಳು ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದಲ್ಲಿ ಇಹದಲ್ಲಿ ಸಮಸ್ತ ಸುಖವನ್ನೂ ಪರದಲ್ಲಿ ಮುಕ್ತಿಯನ್ನೂ ಹೊಂದುವರು ಎಂದು ನುಡಿದನು ಆಗ ನಾರದ ಮಹರ್ಷಿಯು ಎಲೈ ಜಗದೊಡೆಯನೇ ಈ ಸತ್ಯನಾರಾಯಣ ವ್ರತ ಮಾಡಿದರೆ ಫಲವೇನು ಇದರ ವಿಧಾನವೆಂತು ಯಾರಿಂದ ಪೂರ್ವದಲ್ಲಿ ಈ ವ್ರತ ಮಾಡಲ್ಪಟ್ಟಿರುವುದು ಈ ವ್ರತ ಮಾಡುವುದಕ್ಕೆ ಕಾಲವಾವುದು ವಿಸ್ತಾರವಾಗಿ ತಿಳಿಸಬೇಕೆಂದು ಕೇಳಲು ಭಗವಂತನು ಇಂತೆಂದನು ಎಲೈ ನಾರದನೇ ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸಿ ಧನಧಾನ್ಯ ಸಮೃದ್ಧಿಪಡಿಸಿ ಸೌಭಾಗ್ಯ ಸಂಪತ್ತನ್ನು ನೀಡುವುದು ಸಕಲ ಕಾರ್ಯಗಳನ್ನು ಜಯಪ್ರದಗೊಳಿಸುವುದು ಯಾವ ದಿನ ಈ ವ್ರತ ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುವುದೋ ಆ ದಿನ ಸಾಯಂಕಾಲದಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಆರಾಧಿಸಬೇಕು ಶ್ರೇಷ್ಠವಾದ ಭಕ್ಷ್ಯಗಳನ್ನು ಬಾಳೆಹಣ್ಣು ತುಪ್ಪ ಹಾಲು ರವೆ ತಂಬಿಟ್ಟು ಅಥವಾ ಬೆಲ್ಲ ಸಕ್ಕರೆ ಮಿಶ್ರಿತ ಅಕ್ಕಿ ಹಿಟ್ಟಿನ ತಂಬಿಟ್ಟು ಎಲ್ಲವನ್ನೂ ಹಾಗಪಾಲು ಸೇರಿಸಿ ನೈವೇದ್ಯ ಮಾಡಬೇಕು ಬಳಿಕ ಫಲದಕ್ಷಿಣೆಗಳನ್ನು ಸತ್ಪಾತ್ರರಿಗೆ ದಾನ ಮಾಡಿ ಕಥಾಶ್ರವಣ ಮಾಡಬೇಕು ನಂತರ ಬಂಧುಮಿತ್ರರಿಗೆ ಭೋಜನ ಮಾಡಿಸಿ ತಾನೂ ಭುಂಜಿಸಬೇಕು ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನು ಸೇವಿಸಿ ಪ್ರಾರ್ಥಿಸಬೇಕು ಈ ರೀತಿ 4 ವರ್ಷಗಳ ಕಾಲ ಆಚರಿಸಿ ಆದಿ ಮಧ್ಯ ಅಥವಾ ಅಂತ್ಯದಲ್ಲಿ ಉದ್ಯಾಪನೆ ಮಾಡಿದರೆ ಸಂಪೂರ್ಣ ಫಲಪ್ರಾಪ್ತಿಯಾಗುವುದು
ಈ ಕಲಿಯುಗದಲ್ಲಿ ಇದಕ್ಕಿಂತ ಸುಖಕರವಾದ ಸುಲಭೋಪಾಯವಿಲ್ಲ ಎಂದು ಶ್ರೀಮನ್ನಾರಾಯಣನು ನಾರದನಿಗೆ ಹೇಳಿದನೆಂದು ಶೌನಕಾದಿಗಳಿಗೆ ಸೂತ ಮಹಾಶಯರು ಹೇಳಿದರು ಎಂಬಲ್ಲಿಗೆ ಸ್ಕಾಂದಪುರಾಣದ ರೇವಾಖಾಂಡದ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಮೊದಲನೇ ಅಧ್ಯಾಯವು ಸಂಪೂರ್ಣವಾದುದು. ಅಥ ಎರಡನೇ ಅಧ್ಯಾಯವು ನಂತರ ಶ್ರೀ ಮಹಾವಿಷ್ಣುವು ನಾರದನನ್ನು ಕುರಿತು, ಎಲೈ ನಾರದನೇ, ನೀನು ಕೇಳಿದಂತೆ ಪೂರ್ವದಲ್ಲಿ ಈ ವ್ರತವನ್ನು ಆಚರಿಸಿದವರ ಬಗ್ಗೆ ಒಂದು ಇತಿಹಾಸ ಉಂಟು ಕೇಳು ಎಂದು ಶ್ರೀಮನ್ನಾರಾಯಣನು ಹೇಳಿದುದನ್ನು ಸೂತ್ರ ಶೌನಕಾದಿಗಳಿಗೆ ಹೇಳುತ್ತಾರೆ. ಹಿಂದೆ ಕಾಶೀಕ್ಷೇತ್ರದಲ್ಲಿ ಬಡ ಬ್ರಾಹ್ಮಣನೊಬ್ಬನು ಹಸಿವು ಬಾಯಾರಿಕೆಗಳಿಂದ ಕಂಗೆಟ್ಟು ಅಲಿಯುತ್ತಿರಲು ಕರುಣಾಮಯಿಯಾದ ಶ್ರೀ ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣ ರೂಪದಿಂದ ಕಾಣಿಸಿಕೊಂಡು ಆ ಬಡ ಬ್ರಾಹ್ಮಣನನ್ನು ವಿಚಾರಿಸಲು, ಆತ, ಅಯ್ಯ, ನಾನು ಅತಿ ದರಿದ್ರನು, ಭಿಕ್ಷಾರ್ಥಿಯಾಗಿ ತಿರುಗುತ್ತಿದ್ದೇನೆ, ಈ ದಾರಿದ್ರ್ಯ ನಿವಾರಣೋಪಾಯ ತಿಳಿದಿದ್ದರೆ ತ್ವರೆ ಮಾಡಿ ತಿಳಿಸಿ ಎನ್ನಲು ಆ ವೃದ್ಧನು, ಎರೈ ಬ್ರಾಹ್ಮಣನೇ, ಮಾನವರು ಯಾವ ವ್ರತವನ್ನು ಮಾಡಿದರೆ ಸರ್ವ ದುಃಖಗಳಿಂದ ಮುಕ್ತರಾಗುವರೋ ಅಂತಹ ವ್ರತವನ್ನು ವಿಧಾನವನ್ನು ಹೇಳುತ್ತೇನೆ ಕೇಳು. ನೀನು ಕೋರಿದ ಇಷ್ಟಾರ್ಥಗಳನ್ನು ಕೊಡುವ ಶ್ರೀ ಸತ್ಯನಾರಾಯಣನನ್ನು ಪೂಜಿಸು ಎಂದು ಹೇಳಿ ಅಂತರ್ಧಾನನಾದನು. ಇದನ್ನು ಕೇಳಿದ ಆ ಬಡ ಬ್ರಾಹ್ಮಣನು ಶ್ರೀ ಸತ್ಯನಾರಾಯಣ ವ್ರತ ಮಾಡುವ ಸಂಕಲ್ಪ ಹೊಂದಿ ಮಾರನೇ ದಿನ ಯಥಾಪ್ರಕಾರ ಭಿಕ್ಷೆಗೆ ಹೋದಾಗ ಅಂದು ವಿಶೇಷವಾದ ಹಣ ಸಂಪಾದನೆಯಾಗಲು ಆ ಹಣದಿಂದ ಬಂಧು ಜನರೊಡಗೂಡಿ ಶ್ರೀ ಸತ್ಯನಾರಾಯಣ ವ್ರತವನ್ನು ವಿಧಿವತ್ತಾಗಿ ಆಚರಿಸಿ ಅದರ ಫಲದಿಂದ ಸಮಸ್ತ ಸಂಪತ್ತನ್ನು ಹೊಂದಿ ಆನಂದದಿಂದ ಪ್ರಕಾಶಿಸಿದನು. ಅಂತೆಯೇ ಪ್ರತಿ ತಿಂಗಳು ಈ ವ್ರತ ಮಾಡಿ ಸಕಲ ಪಾಪ ನಿವಾರಣೆಯನ್ನು ಹೊಂದಿ ಶಾಶ್ವತವಾದ ಮುಕ್ತಿಯನ್ನು ಪಡೆದನು. ಆದ್ದರಿಂದ ಎಲೈ ನಾರದನೇ, ಯಾರು ಈ ವ್ರತವನ್ನು ಮಾಡುವರೋ ಅವರ ಸಕಲ ದುಃಖಗಳು ದೂರವಾಗಿ ಸುಖದಿಂದ ಇರುವರೆಂದು ಶ್ರೀಮನ್ನಾರಾಯಣನು ನುಡಿದನು ಎಂಬುದಾಗಿ ಸೂತರು ಶೌನಕಾದಿಗಳಿಗೆ ತಿಳಿಸಿದರು. ಆಗ ಋಷಿಗಳು, ಎಲೈ ಮಹರ್ಷಿಯೇ, ಈ ವ್ರತವು ಭೂಲೋಕದಲ್ಲಿ ಮತ್ತಾರಿಂದ ಆಚರಿಸಲ್ಪಟ್ಟಿತು, ತಿಳಿಸಬೇಕೆನ್ನಲು ಸೂತರು ಹೇಳುತ್ತಾರೆ. ಎಲೈ ಮುನಿಗಳಿರ, ಒಮ್ಮೆ ಬ್ರಾಹ್ಮಣೋತ್ತಮನೊಬ್ಬನು ವಿಶೇಷವಾದ ಪೂಜೋಪಕರಣಗಳಿಂದ ನೆಂಟರಿಷ್ಟರೊಡಗೂಡಿ ಈ ವ್ರತ ಮಾಡುತ್ತಿರಲು ಆ ಮನೆಗೆ ಕಟ್ಟಿಗೆ ಮಾರುವ ಒಬ್ಬಾತ ಬಂದು ಅಲ್ಲಿ ನಡೆದಿದ್ದ ಪೂಜೆಯನ್ನು ನೋಡಿ ಭಕ್ತಿಯುಂಟಾಗಲು ಆ ಬ್ರಾಹ್ಮಣನನ್ನು ಕುರಿತು, ಸ್ವಾಮಿ, ನೀವು ಆಚರಿಸುತ್ತಿರುವ ವ್ರತವಾವುದು, ಫಲವೇನು, ವಿವರವಾಗಿ ತಿಳಿಸಬೇಕು ಎನ್ನಲು ಆ ಬ್ರಾಹ್ಮಣನು ಕೋರಿದ ಇಷ್ಟಾರ್ಥವನ್ನು ಕೊಡುವ ಶ್ರೀ ಸತ್ಯನಾರಾಯಣ ವ್ರತ ವಿಧಾನವನ್ನು ತಿಳಿಸಿ, ಅಯ್ಯ, ಈ ವ್ರತಾಚರಣೆಯಿಂದ ಸಕಲ ಸಂಪತ್ತು ಪ್ರಾಪ್ತಿಯಾಯಿತೆಂದಾಗ ಆ ಕಟ್ಟಿಗೆ ಮಾರುವನು ಹರ್ಷಿತನಾಗಿ ಪ್ರಸಾದವನ್ನು ಭಕ್ಷಿಸಿ ತಾನೂ ಆ ವ್ರತವನ್ನು ಮಾಡುವ ಸಂಕಲ್ಪ ಹೊಂದಿ ಮಾರನೇ ದಿನ ಕಟ್ಟಿಗೆ ಮಾರಲು ಹೋದಾಗ ಎಂದಿಗಿಂತಲೂ ದ್ವಿಗುಣವಾದ ಲಾಭವನ್ನು ಪಡೆದನು. ಆ ಹಣದಿಂದ ಬಾಳೆಹಣ್ಣು, ಬೆಲ್ಲ, ಸಕ್ಕರೆ, ಹಾಲು, ಮೊಸರು, ಗೋಧಿ ಹಿಟ್ಟು ಎಲ್ಲವನ್ನೂ ತಂದು ವಿದ್ಯುಕ್ತವಾಗಿ ವ್ರತವನ್ನು ಮಾಡಿ ವ್ರತ ಪ್ರಭಾವದಿಂದ ಧನಧಾನ್ಯ ಪುತ್ರ ಪೌತ್ರಾದಿಗಳಿಂದ ಕೂಡಿ ಭೂಲೋಕದಲ್ಲಿ ಸರ್ವಸೌಖ್ಯಗಳನ್ನು ಹೊಂದಿ ಅಂತ್ಯದಲ್ಲಿ ಸ್ವಾಮಿಯ ಸಾನ್ನಿಧ್ಯ ಪಡೆದನೆಂದು ಶೌನಕಾದಿಗಳಿಗೆ ಸೂತ್ರ ಹೇಳಿದ ಸ್ಕಾಂದಪುರಾಣದ ರೇವಾಖಾಂಡದ ಶ್ರೀ ಸತ್ಯನಾರಾಯಣ ಕಥೆ ಎರಡನೇ ಅಧ್ಯಾಯವು ಸಂಪೂರ್ಣವಾದುದು. ಅಥವಾ ಮೂರನೇ ಅಧ್ಯಾಯವು ಸೂತ್ರರು ಹೇಳುತ್ತಾರೆ, ಎಲೈ ಮುನಿಗಳೇ, ಶ್ರೀ ಸತ್ಯನಾರಾಯಣ ಮಹಾತ್ಮೆಯನ್ನು ಇನ್ನೂ ಕೇಳಿ. ಹಿಂದೆ ಜಿತೇಂದ್ರಿಯನು ಸತ್ಯವಾದಿಯು ಬುದ್ಧಿವಂತನೂ ಆದ ಉಲ್ಕಮುಖನೆಂಬ ರಾಜನಿದ್ದನು. ಒಮ್ಮೆ ಆತನು ಪುತ್ರಾಸಕ್ತನಾಗಿರಲು ಸುಂದರಿಯೂ ಪತಿವ್ರತೆಯೂ ಆದ ಆತನ ಮಡದಿ ಭದ್ರಶೀಲೆಯು ನದೀ ತೀರದಲ್ಲಿ ಪತಿಸಹಿತವಾಗಿ ವಿದ್ಯುಕ್ತವಾಗಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸಿದಳು. ಅದೇ ಸಮಯಕ್ಕೆ ವ್ಯಾಪಾರಕ್ಕಾಗಿ ಬಂದ ಒಬ್ಬ ವರ್ತಕನು ವ್ರತ ಮಾಡುತ್ತಿದ್ದ ರಾಜನನ್ನು ಕಂಡು, ದೊರೆಯೇ, ಇದೇನು ವ್ರತವೋ, ವಿವರವಾಗಿ ತಿಳಿಸಿ ಎನ್ನಲು ರಾಜನು, ವ್ಯಾಪಾರಿಯೇ, ನಾನು ಪುತ್ರಾಸಕ್ತನಾಗಿ ಸಕಲ ಇಷ್ಟಾರ್ಥವನ್ನೂ ಕೊಡುವ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿರುವೆನು ಎಂದನು. ಆಗ ವರ್ತಕನು, ರಾಜನೇ, ನನಗೂ ಸಂತಾನವಿಲ್ಲ, ಈ ವ್ರತ ಪ್ರಭಾವದಿಂದ ಸಂತಾನ ಪಡೆವೆನೆಂದು ನಂಬಿಕೆ ಮೂಡುತ್ತಿದೆ, ದಯಮಾಡಿ ವ್ರತವಿಧಿಯನ್ನು ತಿಳಿಸಬೇಕೋ ಎಂದು ಕೇಳಿ ತಿಳಿದು ಮನೆಯನ್ನು ಸೇರಿ ತನ್ನ ಪತ್ನಿಗೆ ಸಂತಾನಪ್ರದವಾದ ವ್ರತ ಮಹಾತ್ಮೆಯನ್ನು ಅರುಹಿ ಯಾವಾಗ ಸಂತಾನ ಪ್ರಾಪ್ತಿಯಾಗುವುದೋ ಆವಾಗ ವ್ರತ ಮಾಡುವೆ ಎಂದು ಹರಸಿಕೊಂಡನು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆತನ ಮಡದಿ ಅಂದಿನಿಂದ ಹತ್ತನೇ ತಿಂಗಳಲ್ಲಿ ಪುತ್ರಿಕಾರತ್ನವೊಂದನ್ನು ಪಡೆದಳು. ಶುಕ್ಲಪಕ್ಷ ಚಂದ್ರಕಾಂತಿಯುಳ್ಳ ಆ ಮಗು ಕಲಾವತಿ ಎಂಬ ಹೆಸರಿನಿಂದ ದಿನೇ ದಿನೇ ವೃದ್ಧಿ ಹೊಂದಿದಳು. ವರ್ತಕನ ಭಾರ್ಯೆಯಾದ ಲೀಲಾವತಿಯು ಪತಿಗೆ ತಾವು ಹೊತ್ತಿದ್ದ ಹರಕೆಯನ್ನು ಜ್ಞಾಪಿಸಿ, ಸ್ವಾಮಿ, ಸಂಕಲ್ಪಿಸಿದ ವ್ರತವನ್ನು ಮಾಡೋಣವೇ ಎನ್ನಲು, ಪ್ರಿಯಳೇ, ಈಕೆ ವಿವಾಹ ಕಾಲದಲ್ಲಿ ಮಾಡುವ ಎಂದು ಸತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ನಡೆದು ಬಿಟ್ಟನು. ಕಾಲಕ್ರಮದಲ್ಲಿ ವಿವಾಹ ವಯಸ್ಕಳಾದ ಮಗಳಿಗೆ ತಮ್ಮ ಧರ್ಮ ಪದ್ಧತಿಯ ಮೇರೆಗೆ ಅನುರೂಪ ವರನನ್ನು ಚಾರರಿಂದ ಹುಡುಕಿಸಿ ಗುಣಾಢ್ಯನೂ ಸುಂದರನೂ ಆದ ಕಾಂಚನಪಟ್ಟಣದ ಒಬ್ಬ ವರ್ತಕನ ಕುಮಾರನಿಗೆ ಮಗಳನ್ನು ಧಾರೆ ಎರೆದನು. ಧನಮತ್ತತೆಯಿಂದ ವಿವಾಹ ಕಾಲದಲ್ಲಿಯೂ ವ್ರತವು ಸ್ಮರಿಸಲ್ಪಡಲಿಲ್ಲ. ಕಾಲಕರ್ಮಗಳಿಂದ ಪ್ರೇರಿತನಾಗಿ ವರ್ತಕನು ತನ್ನ ಅಳಿಯನೊಂದಿಗೆ ಹೊರಟು ಸಮುದ್ರ ದಡದಲ್ಲಿದ್ದ ರತ್ನಸಾನವೆಂಬ ಪಟ್ಟಣವನ್ನು ಸೇರಿ ಅದರ ಒಡೆಯನಾದ ಚಂದ್ರಕೇತುವೆಂಬ ರಾಜನ ಗೃಹವನ್ನು ಅರಸಿ
ಹೊರಟಿರುವ ಸಮಯಕ್ಕೆ ಶ್ರೀ ಸತ್ಯನಾರಾಯಣ ಸ್ವಾಮಿಯು ತನ್ನ ಪೂಜೆಯನ್ನು ಮರೆತ ಇವರಿಗೆ ಸಹಿಸಲು ಅಶಕ್ಯವಾದ ಬಹುದುಃಖ ಉಂಟಾಗಲಿ ಎಂದು ಶಪಿಸಿದನು. ಹೀಗಿರಲು ಒಮ್ಮೆ ಕಳ್ಳರು ರಾಜಧನವನ್ನು ಅಪಹರಿಸಿ ಆ ವರ್ತಕರಿರುವ ಕಡೆಗೆ ಬರುತ್ತಿರುವಾಗ ರಾಜಭಟರನ್ನು ಕಂಡು ಭಯದಿಂದ ರಾಜಧನವನ್ನು ಅಲ್ಲಿಯೇ ಬಿಟ್ಟು ಪರಾರಿಯಾದರು. ವರ್ತಕರ ಸಮೀಪ ರಾಜಧನ ಕಂಡು ಭಟರು ಇವರೇ ಚೋರರೆಂದು ವರ್ತಕರನ್ನು ಹಗ್ಗಗಳಿಂದ ಕಟ್ಟಿ ರಾಜನ ಬಳಿಗೆ ಒಯ್ದರು. ಸ್ವಾಮಿಯ ಶಾಪದ ಫಲವಾಗಿ ವರ್ತಕರು ವಿಚಾರಣೆ ಇಲ್ಲದೆಯೇ ಕಾರಾಗೃಹವನ್ನು ಸೇರಿದರು. ರಾಜ ಚಂದ್ರಕೇತು ವರ್ತಕರ ಸಂಪತ್ತನ್ನೆಲ್ಲ ವಶಪಡಿಸಿಕೊಂಡನು. ಇತ್ತ ವರ್ತಕರ ಮನೆಯಲ್ಲಿ ಕಳ್ಳತನವಾಗಿ ದ್ರವ್ಯವೆಲ್ಲ ಹೋಗಿ ಅವರ ಮಡದಿಯರಿಗೆ ನಾನಾ ವ್ಯಸನ ಉಂಟಾಗಿ ಸ್ವಾಮಿಯ ಶಾಪದಿಂದ ಅವರು ಆಹಾರಕ್ಕಾಗಿ ಮನೆ ಮನೆಯ ಸುತ್ತುವಂತಾಯಿತು. ಒಮ್ಮೆ ಕಲಾವತಿಯು ಬ್ರಾಹ್ಮಣೋತ್ತಮರ ಮನೆಯಲ್ಲಿ ನಡೆಯುತ್ತಿದ್ದ ಶ್ರೀ ಸತ್ಯನಾರಾಯಣ ವ್ರತವನ್ನು ನೋಡಿ ಕಾದಿದ್ದು ಪ್ರಸಾದವನ್ನು ಸ್ವೀಕರಿಸಿ ಬಂದು ತನ್ನ ತಾಯಿಗೆ ತಿಳಿಸಿದಳು. ವರ್ತಕನ ಭಾರ್ಯೆ ಲೀಲಾವತಿ ಉಡನೆಯೇ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿ ತನ್ನ ಪತಿ ಅಳಿಯ ಜಾಗೃತಿಯಾಗಿ ಬರುವಂತೆ ಅನುಗ್ರಹಿಸು ಎಂದು ಭಗವಂತನನ್ನು ಬೇಡಲು ಸಂತುಷ್ಟನಾದ ಸ್ವಾಮಿಯು ಚಂದ್ರಕೇತುರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ವರ್ತಕರನ್ನು ಜಾಗ್ರತೆ ಬಿಡುವಂತೆ ಆಜ್ಞಾಪಿಸಿದನು. ಆಗ ರಾಜನು ಭಟರಿಂದ ಪೂರ್ವವೃತ್ತಾಂತವನ್ನು ತಿಳಿದು, ವರ್ತಕರೇ, ದೈವಶಾಪದಿಂದ ನಿಮಗೆ ಈ ದುಃಖ ಪ್ರಾಪ್ತವಾಯಿತು, ಇನ್ನು ಭಯವಿಲ್ಲ ಎಂದು ಹೇಳಿ ಅವರು ಕಳೆದುಕೊಂಡಿದ್ದ ದ್ರವ್ಯಕ್ಕೆ ಎರಡು ಪಟ್ಟು ದ್ರವ್ಯವನ್ನು ನೀಡಿ ಅವರನ್ನು ಸಂತೃಪ್ತಿಗೊಳಿಸಿ ಹೋಗಿ ಬನ್ನಿ ಎನ್ನಲು ವರ್ತಕರು ಸ್ವಸ್ಥಾನಕ್ಕೆ ತೆರಳಿದರು ಎಂದು ಸೂತರು ಶುನಕಾದಿಗಳಿಗೆ ಹೇಳಿದ ಸ್ಕಾಂದ ಪುರಾಣೋಕ್ತವಾದ ರೇವಾಖಾಂಡದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕಥೆಯಲ್ಲಿ ಮೂರನೇ ಅಧ್ಯಾಯವು ಸಂಪೂರ್ಣವಾದುದು. ನಾಲ್ಕನೇ ಅಧ್ಯಾಯವು ಪುನಃ ಸೂತರು ಶೌನಕಾದಿಗಳಿಗೆ, ಎಲೆ ಋಷಿಗಳಿರ, ಆ ವೈಶ್ಯನು ಅಳಿಯನೊಡನೆ ಹಡಗಿನಲ್ಲಿ ಸ್ವಗ್ರಾಮಕ್ಕೆ ತೆರಳಲು ಮಾರ್ಗ ಮಧ್ಯೆ ಶ್ರೀ ಸತ್ಯನಾರಾಯಣ ಸ್ವಾಮಿಯು ಇವರನ್ನು ಪರೀಕ್ಷಿಸಲು ಸನ್ಯಾಸಿ ವೇಷ ಧರಿಸಿ ಬಂದು, ಎಲೆ ವರ್ತಕನೇ, ನಿನ್ನ ಹಡಗಿನಲ್ಲಿರುವುದು ಏನು ಎಂದು ಕೇಳಿದನು. ಧನಮದಾಂಧನಾದ ವರ್ತಕನು, ಎಲೆ ಸನ್ಯಾಸಿಯೇ, ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ ಹೇಗೆ ಎಂದು ಅಪಹಾಸ್ಯಗೈಯುತ್ತಾ, ನನ್ನ ಹಡಗಿನಲ್ಲಿ ಎಲೆ ಬಳ್ಳಿಗಳಿರುವವು, ಮತ್ತೇನಿಲ್ಲ ಎಂದು ನಕ್ಕನು. ಆಗ ಸನ್ಯಾಸಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋದನು. ವರ್ತಕರು ಸ್ವಲ್ಪ ದೂರ ಪ್ರಯಾಣಿಸಿ ದಡಾ ಸೇರಿ ನಿತ್ಯಕರ್ಮ ಮುಗಿಸಿ ಮತ್ತೆ ಹಡಗಿಗೆ ಬಂದು ಅದರಲ್ಲಿ ನಿಜಕ್ಕೂ ಎಲೆ ಬಳ್ಳಿಗಳಿರುವುದನ್ನು ಕಂಡು ಮೂರ್ಛಿತರಾದರು. ಬಳಿಕ ಪ್ರಲಾಪಿಸುತ್ತಿದ್ದ ಮಾವನಿಗೆ ಅಳಿಯನು, ಮಾಮ, ಇದೆಲ್ಲ ಆ ಸನ್ಯಾಸಿಯ ಶಾಪ, ನಡೆ, ಅವನಲ್ಲಿ ಶರಣಾಗೋಣ ಎಂದು ಹೊರಟು ಆ ಸನ್ಯಾಸಿಯನ್ನು ಕಂಡು, ಯತಿಶ್ರೇಷ್ಠನೇ, ನಮ್ಮ ಅಪರಾಧವನ್ನು ಕ್ಷಮಿಸು, ನಾವು ಅಸತ್ಯವನ್ನು ನುಡಿದೆವು ಎಂದು ದುಃಖಿಸಲು ಯತಿಯು ಪ್ರಸನ್ನನಾಗಿ, ಎಲೆ ದುರ್ಬುದ್ಧಿಯೇ, ಹರಕೆಯನ್ನು ಮರೆತು ಮತ್ತನಾಗಿದ್ದೆ, ಬಾರಿ ಬಾರಿಗೂ ದುಃಖವನ್ನು ಹೊಂದುತ್ತಿರುವೆ ಎನ್ನಲು ವರ್ತಕನು, ಸ್ವಾಮಿಯೇ, ಬ್ರಹ್ಮಾದಿ ದೇವತೆಗಳು ಕೂಡ ನಿನ್ನ ಮಾಯೆಗೆ ಸಿಲುಕಿರಲು ನಾನು ಯಾವ ಮಾತ್ರದವನು, ನನ್ನ ಅಪರಾಧವನ್ನು ಕ್ಷಮಿಸಿ ರಕ್ಷಿಸು ಎಂದು ಪರಿಪರಿಯಾಗಿ ಬೇಡಿ ವಿದ್ಯುಕ್ತವಾಗಿ ನಿನ್ನ ಪೂಜೆಯನ್ನು ಮಾಡುವೆ ಎನ್ನಲು ಸಂತುಷ್ಟನಾದ ಸ್ವಾಮಿಯು ಅನೇಕ ವರಗಳನ್ನು ಪೂರ್ವಧನವನ್ನು ಅನುಗ್ರಹಿಸಿ ಅಂತರ್ಧಾನನಾದನು. ನಂತರ ವರ್ತಕರು ಹಡಗನ್ನು ಹತ್ತಿ ನೋಡಲು ದ್ರವ್ಯವೂ ತುಂಬಿತ್ತು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ದಯದಿಂದ ಇಷ್ಟಾರ್ಥ ನೆರವೇರಿತೆಂದು ಯಥಾವಿಧಿ ಸ್ವಾಮಿಯನ್ನು ಪೂಜಿಸಿ ತಮ್ಮ ದೇಶ ಸಮೀಪಿಸಿ ತಮ್ಮ ಆಗಮನದ ಸುದ್ದಿಯನ್ನು ತಿಳಿಸಲು ಸೇವಕರನ್ನು ಮನೆಗೆ ಕಳುಹಿಸಿದನು. ದೂತನು ಪುರವನ್ನು ಪ್ರವೇಶಿಸಿ ವರ್ತಕನ ಮಡದಿಗೆ, ತಾಯಿ, ಅಳಿಯನೊಡನೆ ನಿಮ್ಮ ಪತಿ ಬಹುವಿಧ ದ್ರವ್ಯ ಸಮೇತ ಆಗಮಿಸಿರುವರು ಎನ್ನಲು ಆ ಸತಿಯು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುತ್ತಿದ್ದ ಮಗಳಿಗೆ ಈ ವಿಷಯ ತಿಳಿಸಿ, ಮಗಳೇ, ಪತಿದರ್ಶನಾರ್ಥ ಶೀಘ್ರವಾಗಿ ಹೊರಡೋಣ, ನಡೆ ಎನ್ನಲು ಕಲಾವತಿಯು ಮಾಡುತ್ತಿದ್ದ ವ್ರತವನ್ನು ಮುಗಿಸಿ ಪ್ರಸಾದವನ್ನು ಭಕ್ಷಿಸದೆ ಪತಿದರ್ಶನಾಕಾಂಕ್ಷಿತರಾಗಿ ನಡೆದಳು. ಇದರಿಂದ ಕುಪಿತಗೊಂಡ ಸ್ವಾಮಿಯು ಧನಯುಕ್ತ ಹಡಗಿನ ಸಮೇತ ಅವಳ ಪತಿಯನ್ನು ಜಲದಲ್ಲಿ ಮುಳುಗಿಸಿಬಿಟ್ಟನು. ಪತಿಯನ್ನು ಕಾಣದೆ ಕಲಾವತಿ ಚಿಂತೆಗೊಳಗಾಗಲು ತಾಯಿ ಲೀಲಾವತಿಯು, ಈವರೆಗೆ ಹಡಗಿನಲ್ಲಿದ್ದ ಅಳಿಯ ಹೇಗೆ ಮಾಯವಾದನು, ಇದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯೇ ಇರಬೇಕು ಎಂದು ಊಹಿಸಿದಳು. ಆ ಹೊತ್ತಿಗಾಗಲೇ ಕಲಾವತಿಯು ಪತಿ ಪಾದುಕೆಯನ್ನು ಹಿಡಿದು ಸಹಗಮನ ಸಿದ್ಧತೆ ನಡೆಸಿದ್ದಳು. ಆ ಸಮಯಕ್ಕೆ ವರ್ತಕನು, ಇದೇನು ದೇವರ ಮಾಯೆಯೋ ಅಥವಾ ಭ್ರಾಂತಿಯೋ ಅಥವಾ ದಿಟವೋ, ಏನೇ ಇರಲಿ, ಎಲ್ಲರ ಸಮಕ್ಷಮದಲ್ಲಿ ಇದೋ ನಾನು ಐಶ್ವರ್ಯರೂಪಿಯಾದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡುತ್ತೇನೆ ಎಂದು ದೀರ್ಘದಂಡ ನಮಸ್ಕಾರ ಮಾಡಲು ದೀನಪಾದ ಸತ್ಯದೇವ ಸಂತುಷ್ಟನಾಗಿ ಅಶರೀರವಾಣಿ ಮೊಳಗಿಸಿದನು. ಎಲೈ ವರ್ತಕನೇ, ನಿನ್ನ ಮಗಳು ಪತಿಯನ್ನು ಕಾಣುವ ಆತುರದಲ್ಲಿ ಪೂಜಾ ಪ್ರಸಾದವನ್ನು ಸ್ವೀಕರಿಸದೇ ಬಂದಿದ್ದಾಳೆ, ಮನೆಗೆ ಹೋಗಿ ಪ್ರಸಾದವನ್ನು ಭಕ್ಷಿಸಿದರೆ ಪತಿಯನ್ನು ಕಾಣುವಳು ಎಂದನು. ಹಾಗೆಯೇ ಮಾಡಲು ಆಕೆ ಪತಿಯು ಕಾಣಬಂದನು. ಅನಂತರ ಅವರು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯನ್ನು ಕೊಂಡಾಡುತ್ತಾ ಮನೆ ಸೇರಿ ಪ್ರತಿ ಮಾಸದಲ್ಲಿಯೂ ಪೌರ್ಣಿಮಾ ಸಂಕ್ರಾಂತಿ ಈ ಪರ್ವಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನಡೆಸಿ ಈ ಮರ್ತ್ಯಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಸತ್ಯಲೋಕವನ್ನು ಸೇರಿದರು ಎಂಬುದಾಗಿ ಸೂತಪುರಾಣೀಕರು ಶೌನಕಾದಿಗಳಿಗೆ ನಿರೂಪಿಸಿದ ಶ್ರೀ ಸತ್ಯನಾರಾಯಣ ಕಥೆಯ ನಾಲ್ಕನೇ ಅಧ್ಯಾಯವು ಸಂಪೂರ್ಣವಾದುದು. ಅಥ ಐದನೇ ಅಧ್ಯಾಯವು ಸೂತಪುರಾಣೀಕರು ಎಲೈ ಶೌನಕಾದಿ ಋಷಿಗಳೇ ಕೇಳಿ,
ಪೂರ್ವದಲ್ಲಿ ಅಂಗದ್ವಜನೆಂಬ ರಾಜನು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ತ್ಯಾಗ ಮಾಡಿದ್ದರ ಫಲವಾಗಿ ಹೊಂದಿದ ಅತಿ ದಾರುಣ ಪ್ರಸಂಗವಿದು. ಒಮ್ಮೆ ಈ ರಾಜನು ಬೇಟೆಗೆಂದು ಅರಣ್ಯಕ್ಕೆ ಹೋಗಿ ಕ್ರೂರ ಮೃಗಗಳನ್ನು ಭೇಟಿಯಾಡಿ ಹಿಂತಿರುಗಿ ನಗರ ಸಮೀಪವೊಂದು ವಟವೃಕ್ಷದ ಬಳಿಗೆ ನಿಂತನು. ಅಲ್ಲಿ ಗೋಪಾಲಕರು ತಮ್ಮ ಬಂಧುಗಳ ಸಹಿತ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ನಡೆಸಿದ್ದರು. ರಾಜನು ಅವರನ್ನು ಕಂಡು ಗರ್ವದಿಂದ ದೇವರಿಗೆ ನಮಸ್ಕರಿಸಲೂ ಇಲ್ಲ, ಅಲ್ಲಿಗೆ ಹೋಗಲೂ ಇಲ್ಲ. ಆದಾಗ್ಯೂ ಗೋಪಾಲಕರು ಪೂಜೆಯನ್ನು ಮುಗಿಸಿ ರಾಜನಿದ್ದಲ್ಲಿಗೆ ಸ್ವಾಮಿಯ ಪ್ರಸಾದವನ್ನು ತಂದಿದ್ದರು. ರಾಜನಾದರೂ ಪ್ರಸಾದವನ್ನು ತೃಣೀಕರಿಸಿದ್ದರ ಫಲವಾಗಿ ಆತನ ಮಕ್ಕಳು ಧನಧಾನ್ಯ ಸಂಪತ್ತೆಲ್ಲ ನಾಶವಾಯಿತು. ಆಗ ರಾಜನಿಗೆ ಬುದ್ಧಿ ಬಂದು ಇದೆಲ್ಲ ಪ್ರಸಾದ ತ್ಯಜಿಸಿದ್ದರ ತನ್ನ ಅಹಂಕಾರದ ಫಲವಿರಬೇಕೆಂದು ಊಹಿಸಿ ಹಿಂದೆ ಪೂಜೆ ನಡೆಸಿದ ಗೋಪಾಲಕರ ಸಮೀಪಕ್ಕೆ ಹೋಗಿ ಗೋಪಾಲಕರ ಸಹಿತ ಶ್ರದ್ಧಾಭಕ್ತಿಯಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸಿ ದೇವರ ಪ್ರಸಾದ ದೆಸೆಯಿಂದ ತನ್ನ ಧನಧಾನ್ಯ ಪುತ್ರಾದಿಗಳನ್ನು ಪಡೆದು ಇಹದ ಸುಖ ಅನುಭವಿಸಿ ಅಂತ್ಯದಲ್ಲಿ ವೈಕುಂಠವನ್ನು ಸೇರಿದನು ಎಂದು ಹೇಳಿ ಸೂತ್ರ ಹೇಳುತ್ತಾರೆ. ಎಲೈ ಮಹರ್ಷಿಗಳಿರ, ಈ ಪ್ರಕಾರ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ನಾನು ನಿಮಗೆ ಕಥನ ಮಾಡಿದ್ದೇನೆ. ಕಲಿಯುಗದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವು ವಿಶೇಷವಾಗಿ ಈಪ್ಸಿತ ಫಲಗಳನ್ನು ಕೊಡತಕ್ಕದ್ದು. ಈ ಸತ್ಯನಾರಾಯಣನನ್ನು ಕೆಲವರು ಕಾಲನೆಂದು, ಕೆಲವರು ಸತ್ಯನೆಂದು, ಇನ್ನು ಕೆಲವರು ಈಶ್ವರನೆಂದು ಹೇಳುತ್ತಾರೆ. ಮತ್ತೆ ಕೆಲವರು ಶ್ರೀ ಸತ್ಯನಾರಾಯಣನೆಂದು ಹೇಳುತ್ತಾರೆ. ಪರಮ ದುರ್ಲಭವಾದ ಈ ವ್ರತವನ್ನು ಯಾರು ಮಾಡುತ್ತಾರೋ ಅಂತಹವರಿಗೆ ದಾರಿದ್ರ್ಯವು ತೊಲಗಿ ಧನಪ್ರಾಪ್ತಿಯಾಗುತ್ತದೆ. ಭಯಭೀತರಾಗಿರುವವರು ಭಯದಿಂದ ಮುಕ್ತರಾಗುತ್ತಾರೆ, ಸಕಲ ದುಃಖಗಳಿಂದ ಬಿಡುಗಡೆ ಹೊಂದುತ್ತಾರೆ. ಹೀಗೆ ಈಪ್ಸಿದ ಫಲಗಳನ್ನು ಕೊಡುತ್ತಾ ಸನಾತನನಾದ ಭಗವಂತನು ಈ ಕಲಿಯುಗದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ರೂಪವನ್ನು ಧರಿಸಿದ್ದಾನೆ. ಎಲೆಯ ಮುನಿಕುಲೋತ್ತಮರೇ, ಯಾರು ಈ ಸತ್ಯನಾರಾಯಣ ಸ್ವಾಮಿಯ ಕಥನವನ್ನು ಪಠಿಸುತ್ತಾರೋ, ಶ್ರವಣ ಮಾಡುತ್ತಾರೋ, ಅವರ ಸಮಸ್ತ ದುಃಖಗಳು ಸತ್ಯದೇವರ ಪ್ರಭಾವದಿಂದ ನಾಶ ಹೊಂದಿ ಸುಖವನ್ನು ಹೊಂದುತ್ತಾರೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ಸೂತಪುರಾಣಿಕರು ಶೌನಕಾದಿಗಳಿಗೆ ಹೇಳಿದರೆಂಬಲ್ಲಿಗೆ ಸ್ಕಾಂದಪುರಾಣದ ರೇವಾಖಾಂಡದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕಥೆಯಲ್ಲಿ 5ನೇ ಅಧ್ಯಾಯವು ಸಂಪೂರ್ಣವಾದುದು. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇನ ಮಹಿಂ ಮಹಿಷಾ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷದ ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋ ಯಂ ಕ್ಷೋಭರಹಿತೋ ಬ್ರಾಹ್ಮಣಾ ಸಂತು ನಿರ್ಭಯಾ ಅಪುತ್ರಾ ಪುತ್ರನ ಸಂತೋ ಪುತ್ರನ ಸಂತು ಪೌತ್ರನಃ ಅಧನಾಸ್ತಧನಾ ಸಂತು ಜೀವಾಂ ತು ಶರದಾಂ ಶತಂ ತತ್ಸ ಬ್ರಹ್ಮಾರ್ಪಣಮಸ್ತು ಶುಭಂ.